ಹಾಯ್ ಹಲೋ ಗುಡ್ ಆಫ್ಟರ್ನೂನ್ ಎಲ್ಲ ಸ್ಟೂಡೆಂಟ್ಸ್ಗೂ. ನಾನು ನಿಮ್ಮ ಸೈನ್ಸ್ ಟೀಚರ್ ಪದ್ಮಿನಿ. 7th ಸ್ಟ್ಯಾಂಡರ್ಡ್ಗೆ ಸೈನ್ಸ್ ಪಾಠನ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ನಿಮ್ಮನ್ನೆಲ್ಲ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ಕ್ಯೂ ಕಾಲ್ಗೆ ವೆಲ್ಕಮ್ ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮಗೆ ವಾಟರ್ ಪ್ರೀಶಿಯಸ್ ಸೋರ್ಸ್ ಅನ್ನೋ ಪಾಠನ ಪ್ರೀಶಿಯಸ್ ರಿಸೋರ್ಸ್ ಅನ್ನೋ ಪಾಠನ ನಾನು ನಿಮಗೆ ಮಾಡ್ತಾ ಇದ್ದೆ. ಆ್ಯಂಡ್ ನಾನು ಈ ಪಾಠದಲ್ಲಿ ನಿಮಗೆ ಗ್ರೌಂಡ್ ವಾಟರ್ ಹೇಗೆ ಡಿಪ್ಲೀಷನ್ ಆಗುತ್ತೆ, ಗ್ರೌಂಡ್ ವಾಟರ್ ಹೇಗೆ ಕಡಿಮೆ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದೆ. ಸೊ ಬನ್ನಿ ಅದನ್ನ ಇನ್ನೂ ಡೀಪ್ ಆಗಿ ತಿಳ್ಕೊಳ್ತಾ ಹೋಗೋಣ. ಸೊ ಪಾಪ್ಯುಲೇಷನ್ ಇನ್ಕ್ರೀಸ್ ಆಗೋದ್ರಿಂದ ಯಾವ ರೀತಿ ಇನ್ಕ್ರೀಸಿಂಗ್ ಪಾಪ್ಯುಲೇಷನ್ ಒಂದು ಗ್ರೌಂಡ್ ವಾಟರ್ ಡಿಪ್ಲೀಷನ್ಗೆ ಹೇಗೆ ಕಾರಣ ಆಗುತ್ತೆ ಅನ್ನೋದನ್ನ ನೋಡೋಣ. ಸೊ ಇನ್ಕ್ರೀಸಿಂಗ್ ಪಾಪ್ಯುಲೇಷನ್ ಕ್ರಿಯೇಟ್ಸ್ ಡಿಮ್ಯಾಂಡ್ ಫಾರ್ ಕನ್ಸ್ಟ್ರಕ್ಷನ್ ಆಫ್ ಹೌಸಸ್, ಶಾಪ್ಸ್, ಆಫೀಸ್, ರೋಡ್ಸ್ ಆ್ಯಂಡ್ ಪೇವ್ಮೆಂಟ್ಸ್. ಸೊ ಏನಾಗುತ್ತೆ ಅಂತ ಹೇಳಿದ್ರೆ ಪಾಪ್ಯುಲೇಷನ್ ಜಾಸ್ತಿ ಆಗ್ತದಂದ್ರೆ ಜಾಸ್ತಿ ಮನೆಗಳು ಬೇಕು, ಕಟ್ಟಡಗಳು, ಬಿಲ್ಡಿಂಗ್ಸ್ಗಳು ನಿರ್ಮಾಣ ಆಗ್ತವೆ. ಸೊ ಕನ್ಸ್ಟ್ರಕ್ಷನ್ ಆಫ್ ಬಿಲ್ಡಿಂಗ್ ಜಾಸ್ತಿ ಆಗುತ್ತೆ. ಆ್ಯಂಡ್ ಅಂಗಡಿ, ಆಫೀಸ್, ಶಾಪ್ಸು, ಆಫೀಸ್ಗಳು ಆ್ಯಂಡ್ ರೋಡ್ಗಳು ಆ್ಯಂಡ್ ಆ ಥರ ಬೇರೆ ಬೇರೆ ಥರದ್ದೆಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಹೋಗುತ್ತೆ. ಸೊ ಕನ್ಸ್ಟ್ರಕ್ಷನ್ಗಳಿಗೆಲ್ಲ ಜಾಸ್ತಿ ನೀರು ಬೇಕಾಗ್ತಾ ಹೋಗುತ್ತೆ. ಸೊ ಡೊಮೆಸ್ಟಿಕ್ ಯೂಸು ಆಸ್ ವೆಲ್ ಆಸ್ ದ ಇಂಡಸ್ಟ್ರಿಯಲ್ ಯೂಸು ಎರಡೂ ಸಹ ಇನ್ಕ್ರೀಸ್ ಆಗುತ್ತೆ. ಸೊ ಯೂಸೇಜ್ ಆಫ್ ವಾಟರ್ ಜಾಸ್ತಿ ಆಗುತ್ತೆ. ಸೊ ದಿಸ್ ಡಿಕ್ರೀಸಸ್ ದ ಓಪನ್ ಏರಿಯಾಸ್ ಲೈಕ್ ಪಾರ್ಕ್ಸ್ ಆ್ಯಂಡ್ ಪ್ಲೇ ಗ್ರೌಂಡ್ಸ್. ಸೊ ಪಾರ್ಕ್, ಪ್ಲೇ ಗ್ರೌಂಡ್ ಎಲ್ಲ ಡಿಕ್ರೀಸ್ ಆಗುತ್ತೆ, ಅಂದರೆ ಕಡಿಮೆ ಆಗುತ್ತೆ. ಬಿಲ್ಡಿಂಗ್ಸ್, ಆಫೀಸ್ ಎಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ದಿಸ್ ಇನ್ ಟರ್ನ್ ಡಿಕ್ರೀಸಸ್ ದ ಸೀಪೇಜ್ ಆಫ್ ರೈನ್ ವಾಟರ್ ಇನ್ ಟು ದ ಗ್ರೌಂಡ್. ಸೊ ನೀರು ಹೀರ್ಕೊಳ್ಳಿಕ್ಕೆ ನಮ್ಗೆ ಎಲ್ಲಿ ಒಂದು ಪಾರ್ಕಲ್ಲಿ ಓಪನ್ ಇರುತ್ತೆ ಜಾಗ, ಆದ್ರಿಂದ ಮಣ್ಣು ರೈನ್ ವಾಟರ್ನ ಹೀರ್ಕೊಳ್ಳುತ್ತೆ. ಇಫ್ ಆ ಪಾರ್ಕು, ಆ ಪ್ಲೇ ಗ್ರೌಂಡು, ಎಂಟಿ ಪ್ಲೇಸಸ್ ಎಲ್ಲ ಅಕ್ವೈರ್ ಆಗಿಬಿಟ್ರೆ ನೀರು ಹೇಗೆ ಹೀರ್ಕೊಳ್ಳಿಕ್ಕೆ ಸಾಧ್ಯ? ಬಿಲ್ಡಿಂಗ್ ಮೇಲೆ ಬಿದ್ದಿದ್ದ ನೀರು ಸೊ ಸಮ್ವೇರ್ ಹರಿದು ಹೋಗುತ್ತೆ. ಅದು ಹೋಗಿ ಮಣ್ಣಿಗೆ ಸೇರಿದ್ರೆ ಮಣ್ಣು ನೀರನ್ನ ಹೀರ್ಕೊಳ್ಳುತ್ತೆ. ಮಣ್ಣು ನೀರನ್ನ ಹೀರ್ಕೊಳ್ಳೋಕೆ ಆ ಜಾಗನೇ ಇಲ್ಲ ಅಂದರೆ ಹೇಗೆ ಗ್ರೌಂಡ್ ವಾಟರ್ ಕಲೆಕ್ಟ್ ಆಗುತ್ತೆ ಅಲ್ವಾ? ಆ್ಯಂಡ್ ವಾಟ್ ವುಡ್ ಬಿ ದ ಕಾನ್ಸಿಕ್ವೆನ್ಸ್? ಏನಾಗುತ್ತೆ ಅಂತ ಹೇಳಿದ್ರೆ ನೀರು ಹೀರ್ಕೊಳ್ಳಿಕ್ಕೆ ಜಾಗ ಇರೋದಿಲ್ಲ. ಸೊ ಗ್ರೌಂಡ್ ವಾಟರ್ ಡಿಪ್ಲೀಷನ್ ಆಗುತ್ತೆ. Recall that a pucker floor does not allow water to seep in easily, while in a grass lawn water seeps through in no time. ಸೊ ಏನು ಅಂತ ಹೇಳಿದ್ರೆ, ನಾವು ಒಂದು ಆಕ್ಟಿವಿಟಿನ ಮಾಡಿದ್ವಿ. ಏನು ಅಂತ ಹೇಳಿದ್ರೆ, ನಾವು ಮನೆ ಹತ್ರ ಫ್ಲೋರ್ ಮೇಲೆ ನೀರನ್ನ ಚೆಲ್ಲಿದ್ವಿ ಮತ್ತು ಅದೇ ನೀರನ್ನ ಹೋಗಿ ನಾವು ರೋಡಲ್ಲಿ, ಒಂದು ರೋಡ್ ಸೈಡಲ್ಲಿ ಮಣ್ಣಲ್ಲಿ ನೀರು ಚೆಲ್ಲಿದ್ವಿ. ಸೊ ಮನೆಯಲ್ಲಿ ನೀರು ಹರಿದೋಯ್ತು, ಹೀರ್ಕೊಳ್ಳಿಲ್ಲ. ಬಟ್ ರೋಡಲ್ಲಿ ನಾವು ನೀರು ಹಾಕಿದಾಗ ಅದು ಅಬ್ಸರ್ವ್ ಆಯಿತು. ಇದರಿಂದ ನಮ್ಗೇನು ಗೊತ್ತಾಗುತ್ತೆ ಅಂದರೆ, ಮಣ್ಣು ಮಾತ್ರ ಓಪನ್ ಲ್ಯಾಂಡು ಅಥವಾ ಮಣ್ಣು ಇದ್ರೆ ಮಾತ್ರ ಅಲ್ಲಿ ನೀರನ್ನ ಅಬ್ಸಾರ್ಪ್ಷನ್ ಆಗುತ್ತೆ. ಮಣ್ಣು ಇಲ್ಲ ಅಂದರೆ ನೀರಿನ ಅಬ್ಸಾರ್ಪ್ಷನ್ ಆಗೋದಿಲ್ಲ. ಓಕೆನಾ? ಸೊ ಮೋರ್ ಓವರ್ ಎ ಹ್ಯೂಜ್ ಅಮೌಂಟ್ ಆಫ್ ವಾಟರ್ ಇಸ್ ರಿಕ್ವೈರ್ಡ್ for construction work. Often groundwater is used for this purpose. So construction ಅಂದ್ರೆ ತುಂಬಾ ನೀರು ಯೂಸ್ ಆಗುತ್ತೆ, ತುಂಬಾ ನೀರು ಬೇಕಾಗುತ್ತೆ. ಆ್ಯಂಡ್ ಅದಕ್ಕೋಸ್ಕರ ಅವರು ಬೋರಿಂದಾನೇ ನೀರು ಡ್ರಾ ಮಾಡ್ಕೊಳ್ತಾರೆ. ಆ್ಯಂಡ್ ಅವರು ಬೋರಿಂದ ನೀರನ್ನ ತಗೊಂಡ್ರೆ ಅಲ್ಲಿ ಗ್ರೌಂಡ್ ವಾಟರ್ ಕಡಿಮೆ ಆಗ್ತಾ ಹೋಗುತ್ತೆ. ಆ್ಯಂಡ್ ರೈನ್ ವಾಟರ್ ಅಬ್ಸಾರ್ಬ್ ಆಗೋಕ್ಕೂ ಜಾಗ ಇಲ್ಲ. ಇರೋ ನೀರು ಜಾಸ್ತಿ ಯೂಸ್ ಆಗ್ತದೆ ಅಂದರೆ ಅಲ್ಲಿ ನೀರು ಖಾಲಿ ಆಗ್ತಾ ಬರುತ್ತೆ. ಆ್ಯಂಡ್ ಸೊ ಆನ್ ದ ಒನ್ ಹ್ಯಾಂಡ್ ವಿ ಆರ್ ಕನ್ಸ್ಯೂಮಿಂಗ್ ಮೋರ್ ಗ್ರೌಂಡ್ ವಾಟರ್ ಆ್ಯಂಡ್ ಆನ್ ಅದರ್ ಹ್ಯಾಂಡ್ ವಿ ಆರ್ ಅಲೋಯಿಂಗ್ ಲೆಸರ್ ವಾಟರ್ ಟು ಸೀಪ್ ಇನ್ ಟು ದ ಗ್ರೌಂಡ್. ಒಂದು ಕಡೆ ನಾವು ಜಾಸ್ತಿ ಗ್ರೌಂಡ್ ವಾಟರ್ನ ಯೂಸ್ ಮಾಡ್ಕೊಳ್ತಾ ಇದ್ದೀವಿ, ಫಾರ್ ಕನ್ಸ್ಟ್ರಕ್ಷನ್, ಅಗ್ರಿಕಲ್ಚರ್, ಇನ್ನೊಂದು ಮತ್ತೊಂದು ಯೂಸ್, ಫಾರ್ ಇನ್ನು ಮನೆಯಲ್ಲಿ ಯೂಸು, ಡೊಮೆಸ್ಟಿಕ್ ಯೂಸು, ಅಗ್ರಿಕಲ್ಚರ್ ಎಲ್ಲದಕ್ಕೂ ಕನ್ಸ್ಟ್ರಕ್ಷನ್ಗೆ ಒಂದು ಸೈಡಿಂದ ನಾವೆಲ್ಲ ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ, ಎಲ್ಲ ತಗೊಳ್ತಾ ಇದ್ದೀವಿ. ಬಟ್ ಇನ್ನೊಂದು ಕಡೆಯಿಂದ ನಾವು ನೀರು, ಮಣ್ಣು, ಸೀಪೇಜ್ ಆಫ್
ವಾಟರ್ ಆಗಲಿಕ್ಕೆ, ರೈನ್ ವಾಟರ್ ಅಲ್ಲಿ ಮಣ್ಣು ಹೀರ್ಕೊಳ್ಳಿಕ್ಕೆ ನಾವು ಅವಕಾಶನೂ ಕೊಡ್ತಾ ಇಲ್ಲ. ಸೊ ಅದರಿಂದ ನಮಗೆ ವಾಟರ್ ಡಿಪ್ಲೇಷನ್ ಬರ್ತಾ ಇದೆ. So this results in the depletion of water table. In fact, the water table in some parts of many cities has gone down to alarmingly low levels. So ಏನಾಗುತ್ತೆ ಅಂದರೆ ಆಗ ನಾವು ನೀರನ್ನ ತಗೊಳ್ತಾ ನೀರಿನ ಲೆವೆಲ್ ಕಡಿಮೆ ಆಗ್ತಾ ಹೋಗುತ್ತೆ. ಕಡಿಮೆ ಆಗಿ ಒಂದಿನ ಅದು ಖಾಲಿ ಆಗುತ್ತೆ. ಆ್ಯಂಡ್ ಕೆಲವು ಸಿಟಿಗಳಲ್ಲಿ, ಹಲವಾರು ಸಿಟಿಗಳಲ್ಲಿ ಆಲ್ರೆಡಿ ನೀರಿನ ಲೆವೆಲ್ ಕಡಿಮೆ ಆಗೋಗಿ ನೀರು ಅಲ್ಲಿ ಇಲ್ಲದೇನೆ ಅದೊಂದು ಅಲಾರ್ಮಿಂಗ್ ಅಂದರೆ ಎಚ್ಚರಿಕೆ ಆಗಿ ನಮಗೆ ತೋರಿಸ್ತಾ ಇದೆ, ನೀರು ಖಾಲಿ ಆಗಿದೆ ಅನ್ನೋದನ್ನ ಎಚ್ಚರಿಕೆ ಕೊಡ್ತಾ ಇದೆ. ಸೊ ನೀವು ನೋಡಿರ್ಬೋದು, ಬೋರ್ವೆಲ್ಲು ಎಲ್ಲಾದರೂ ಒಂದೊಂದು ಕಡೆ ಹ್ಯಾಂಡ್ ಪಂಪು ನೀರು ಬರ್ದೇನೆ ನಿಂತೋಗಿರೋದನ್ನ ನೋಡಿರ್ಬೋದು. ಯಾಕೆ ಅದು ಹಾಗಾಗಿರುತ್ತೆ ಅಂದರೆ ಬಿಕಾಸ್ ಆಫ್ ಡಿಪ್ಲೀಷನ್ ಆಫ್ ವಾಟರ್ ಟೇಬಲ್. ಎಲ್ಲಾದರೂ ನೀವು ನೋಡಿರ್ಬೋದು, ಊರ್ ಸೈಡ್ ಇರ್ಬೋದು ಅಥವಾ ನಿಮ್ಮ ಸುತ್ತಮುತ್ತ ಇರ್ಬೋದು ಅಥವಾ ಹಳ್ಳಿಗಳಲ್ಲಿ ಇರ್ಬೋದು, ಎಲ್ಲಾದರೂ ಹ್ಯಾಂಡ್ ಪಂಪು ರೋಡ್ ಸೈಡಲ್ಲಿ ಹ್ಯಾಂಡ್ ಪಂಪು ನೀರು ಬರ್ದೇನೆ ಅದು ಕೆಟ್ಟು ನಿಂತಿರೋದನ್ನ ನೀವು ನೋಡಿರ್ಬೋದು. ಸೊ ಅದು ಯಾಕೆ ಹ್ಯಾಂಡ್ ಪಂಪ್ ಮಾಡಿದ್ರು ನೀರು ಬರ್ದೇನೆ ಇದೆ ಅಂದರೆ ಬಿಕಾಸ್ ಅಲ್ಲಿ ಗ್ರೌಂಡ್ ವಾಟರ್ ಲೆವೆಲ್ಲು ಡಿಕ್ರೀಸ್ ಆಗಿದೆ, ಅದಕ್ಕೆ ಅಲ್ಲಿ ನೀರು ಬಂದಿಲ್ಲ, ನೀರು ಬರ್ದೇನೆ ಅದು ಹಾಗೆ ನಿಂತಿರುತ್ತೆ. ಸೊ ನಾನು ಇಂಥದ್ದನ್ನ ಸುಮಾರು ಕಡೆ ನೋಡಿದ್ದೀನಿ. ಹ್ಯಾಂಡ್ ಪಂಪು ಮೊದಲೆಲ್ಲ ಹ್ಯಾಂಡ್ ಪಂಪ್ ಮಾಡಿದ್ರೆ ನೀರು ಬರ್ತಿತ್ತು, ಅದು ಸ್ವಲ್ಪ ದಿನಗಳಲ್ಲಿ ನಿಂತೋಗಿದೆ, ಏನಾದರೂ ಕೆಟ್ಟೋಗಿರ್ಬೋದು ಅಥವಾ ಏನಾದರೂ ಅದರಲ್ಲಿ ಪ್ರಾಬ್ಲಮ್ ಆಗಿರ್ಬೋದು. ಬಟ್ ಕೆಲವೊಂದು ಕಡೆ ಆ್ಯಕ್ಚುಲಿ ಡಿಪ್ಲೀಷನ್ ಆಫ್ ವಾಟರ್ ಟೇಬಲ್ ಆಗಿರುತ್ತೆ. ಓಕೆನಾ? ಆ್ಯಂಡ್ ಇನ್ಕ್ರೀಸಿಂಗ್ ಇಂಡಸ್ಟ್ರೀಸ್, ನೆಕ್ಸ್ಟ್ ಪಾಯಿಂಟು, ಇಂಡಸ್ಟ್ರೀಸ್ ಜಾಸ್ತಿ ಆಗ್ತಾ ಇರೋದ್ರಿಂದ ವಾಟರ್ ಡಿಪ್ಲೀಷನ್ ಆಗ್ತಾ ಇದೆ. ಹಾಗೆ ವಾಟರ್ ಟೇಬಲ್ ಡಿಪ್ಲೀಷನ್ ಆಗ್ತಾ ಇದೆ. ಹೇಗೆ ಅಂತ ಹೇಳಿದ್ರೆ, ಸೊ ಎಲ್ಲ ಇಂಡಸ್ಟ್ರೀಸ್ಗೂ ನೀರು ಬೇಕೇ ಬೇಕು. ಅದು ಯಾವುದೇ ಥರದ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನೀರು ಬೇಕೇ ಬೇಕು ಅಲ್ವಾ? ವಾಟರ್ ಈಸ್ ಯೂಸ್ಡ್ ಬೈ ಆಲ್ ದ ಇಂಡಸ್ಟ್ರೀಸ್. ಆಲ್ಮೋಸ್ಟ್ ಎವ್ರಿಥಿಂಗ್ ದಟ್ ವಿ ಯೂಸ್ ನೀಡ್ಸ್ ವಾಟರ್ ಸಮ್ವೇರ್ ಇನ್ ಇಟ್ಸ್ ಪ್ರೊಡಕ್ಷನ್ ಪ್ರೊಸೆಸ್. ಸೊ ನಾವು ಏನು ಯೂಸ್ ಮಾಡ್ತೀವೋ ಎಲ್ಲದಕ್ಕೂ ಒಂದು ಪಾಯಿಂಟಲ್ಲಿ ನೀರು ಬೇಕೇ ಬೇಕಾಗಿರುತ್ತೆ ಅಲ್ವಾ? ಆ್ಯಂಡ್ ದ ನಂಬರ್ ಆಫ್ ಇಂಡಸ್ಟ್ರೀಸ್ ಇಸ್ ಇನ್ಕ್ರೀಸಿಂಗ್ ಕಂಟಿನ್ಯೂಸ್ಲಿ. ಸೊ ಇಂಡಸ್ಟ್ರೀಸು ಜಾಸ್ತಿ ಆಗ್ತಾನೆ ಇದೆ, ನಂಬರ್ ಆಫ್ ಇಂಡಸ್ಟ್ರೀಸ್ ಇಸ್ ಇನ್ಕ್ರೀಸಿಂಗ್ ಕಂಟಿನ್ಯೂಸ್ಲಿ, ಇನ್ಕ್ರೀಸ್ ಆಗ್ತಾನೆ ಇದೆ. ಆ್ಯಂಡ್ ವಾಟರ್ ಯೂಸ್ಡ್ ಬೈ ಮೋಸ್ಟ್ ಆಫ್ ದ ಇಂಡಸ್ಟ್ರೀಸ್ ಇಸ್ ಡ್ರಾನ್ ಫ್ರಮ್ ದ ಗ್ರೌಂಡ್ ವಾಟರ್. ನಾನು ಹೇಳಿದೆ, ಇಂಡಸ್ಟ್ರೀಸ್ ಅವರೆಲ್ಲ ಆಲ್ಮೋಸ್ಟ್ ಅವರು ಗ್ರೌಂಡ್ ವಾಟರ್ನೇ ತಗೊಂಡು ಅವರು ಯೂಸ್ ಮಾಡ್ಕೊಳ್ತಾ ಇರ್ತಾರೆ ಅಲ್ವಾ? ಗ್ರೌಂಡ್ ವಾಟರ್ ತಗೊಳ್ಳೋದ್ರಿಂದ ಅಲ್ಲಿ ನಮಗೆ ಗ್ರೌಂಡ್ ವಾಟರ್ ಡಿಪ್ಲೀಷನ್ ಆಗುತ್ತೆ. ಆ್ಯಂಡ್ ಒಂದು ಆಕ್ಟಿವಿಟಿ ಇದೆ, ನೇಮ್ಸ್ ಆಫ್ ಇಂಡಸ್ಟ್ರೀಸ್ ಫೆಮಿಲಿಯರ್ ಟು ಯು, ಮೇಕ್ ಅ ಲಿಸ್ಟ್ ಆಫ್ ದ ಪ್ರಾಡಕ್ಟ್ಸ್ obtained from these and used in your daily life. Discuss with your teacher and parents how the growing industry activity is responsible for the depletion of water table. ಸೊ ಏನು ಅಂತ ಹೇಳಿದ್ರೆ, ಇಂಡಸ್ಟ್ರೀಸ್, ನಿಮ್ಗೆ ಗೊತ್ತಿರೋಂಥ ಇಂಡಸ್ಟ್ರೀಸನ್ನು ನಾವು ಹೇಳಬೇಕು, ಹೇಳಿ ಅದರಲ್ಲಿ ವಾಟರ್ ಹೇಗೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ನೋಡಬೇಕು. ಆ್ಯಂಡ್ ನಮಗೆ ಅದರಿಂದ ಗೊತ್ತಾಗುತ್ತೆ ಎಲ್ಲ ಇಂಡಸ್ಟ್ರಿಗೂ ವಾಟರ್ ಬೇಕೇ ಬೇಕು, ವಾಟರು ಜಾಸ್ತಿ ಯೂಸ್ ಆಗ್ತದೆ, ಗ್ರೌಂಡ್ ವಾಟರೇ ಜಾಸ್ತಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಆ್ಯಂಡ್ ಅದರಿಂದ ವಾಟರ್ ಡಿಪ್ಲೀಷನ್ ಆಗ್ತಾ ಇದೆ ಅನ್ನೋದನ್ನ ನಾವು ಫ್ರೆಂಡ್ಸ್ ಜೊತೆ, ಕ್ಲಾಸಲ್ಲಿ ಪೇರೆಂಟ್ಸ್ ಜೊತೆ ಎಲ್ಲ ನೀವು ಡಿಸ್ಕಸ್ ಮಾಡಿ. ಓಕೆನಾ? ಆ್ಯಂಡ್ ಫಾರ್ ಎನ್ ಎಕ್ಸಾಂಪಲ್ ಹೇಳಬೇಕು ಅಂತ ಅಂದರೆ, ಈ ಪೆನ್ ಬಗ್ಗೆ ಯೋಚನೆ ಮಾಡೋಣ. ಇದರಲ್ಲಿ ವಾಟರ್ ಅಂಶ ಇದೆಯಾ? ಸೊ ಪ್ಲಾಸ್ಟಿಕ್ ಪ್ರಿಪ್ರೇಷನ್ಸಲ್ಲಿ ಪ್ಲಾಸ್ಟಿಕ್ಕಿನ ವಸ್ತುಗಳು ಯಾವುದಾದ್ರು ಪ್ರಿಪೇರ್ ಮಾಡುವಾಗ ನೀರನ್ನ ಯೂಸ್ ಮಾಡ್ತಾರೆ. ಎಸ್, ಯಾಕಂದ್ರೆ ನೀರನ್ನ ಯೂಸ್ ಮಾಡ್ತಾರೆ. ಆ್ಯಂಡ್ ಇದನ್ನ ಕೂಲ್ ಮಾಡೋಕ್ಕೆಲ್ಲ ಇದನ್ನ ನೀರಲ್ಲಿ ಹಾಕ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ್ಯಂಡ್ ಈ ಪೆನ್ನಲ್ಲಿ ಇಂಕ್ ಏನಿದೆ, ಆ ಇಂಕ್ ಬಂದ್ಬಿಟ್ಟು ವಾಟರ್ ಇಂದಾನೆ ಮಾಡಿದ್ದಾರೆ. ಇಂಕ್ ಸಮ್ ಅಮೌಂಟ್ ಆಫ್ ವಾಟರ್ ಇಸ್ ದೇರ್ ಇನ್ ಇಂಕ್ ಅಲ್ವಾ? ಇಂಕಲ್ಲಿ ಕೂಡ ಸ್ವಲ್ಪ ನೀರಿನ ಅಂಶ ಇದೆ. ಆ್ಯಂಡ್ ದೆನ್ ಬಟ್ಟೆ ತಯಾರು ಮಾಡುವಾಗ
ಅವರು ವಾಷಿಂಗ್ ಮಾಡ್ತಾರೆ ಆ್ಯಂಡ್ ಅದಕ್ಕೆ ಹಾಕುವಂಥ ಡೈಗಳಲ್ಲಿ ವಾಟರ್ ಇರುತ್ತೆ ಆ್ಯಂಡ್ ಬಟ್ಟೆ ತಯಾರಿಸುವಾಗಲೂ ಸಹ ಇನ್ ಸಮ್ ಪಾಯಿಂಟ್ಸ್ ಅಲ್ಲಿ ನೀರು ಖರ್ಚಾಗುತ್ತೆ. ಆ್ಯಂಡ್ ದೆನ್ ಎಲ್ಲೆಲ್ಲಿ ನೀರು ಖರ್ಚಾಗುತ್ತೆ ಅನ್ನೋದನ್ನ ಈ ರೀತಿ ನಾವು ಟೇಬಲ್ ಮಾಡಿಕೊಂಡು ಅದರಲ್ಲಿ ಎಷ್ಟು ನೀರು ಖರ್ಚಾಗ್ಬೋದು, ಮ್ಯಾಕ್ಸಿಮಮ್ ಎಲ್ಲಿ ಖರ್ಚಾಗುತ್ತೆ ಅನ್ನೋದನ್ನೆಲ್ಲ ನಾವು ಡಿಸ್ಕಸ್ ಮಾಡ್ಬೋದು. ಆ್ಯಂಡ್ ನೀವು ಅದನ್ನೆಲ್ಲ ನಿಮ್ಮ ಫ್ರೆಂಡ್ಸ್ ಜೊತೆ, ಪೇರೆಂಟ್ಸ್ ಜೊತೆ ಆ್ಯಂಡ್ ಕ್ಲಾಸಲ್ಲೆಲ್ಲ ಡಿಸ್ಕಸ್ ಮಾಡಿ. ಆ್ಯಂಡ್ ದೆನ್ ಅಗ್ರಿಕಲ್ಚರಲ್ ಆ್ಯಕ್ಟಿವಿಟೀಸ್. ನೆಕ್ಸ್ಟ್ ನಾವು ನೋಡೋಣ ಅಗ್ರಿಕಲ್ಚರಲ್ ಆ್ಯಕ್ಟಿವಿಟೀಸ್ ಬಗ್ಗೆ. ಸೊ ಅಗ್ರಿಕಲ್ಚರಲ್ಲಿ ಯಾವ ರೀತಿ ನೀರು ವೇಸ್ಟ್ ಆಗುತ್ತೆ ಅಥವಾ ನೀರು ವೇಸ್ಟ್ ಆಗಲ್ಲ, ಮೋರ್ ಓವರ್ ಯೂಸ್ ಹೇಗೆ ನಡೆಯುತ್ತೆ ಅನ್ನೋದನ್ನ ನೋಡೋದಾದ್ರೆ, ಮೆಜಾರಿಟಿ ಆಫ್ ಫಾರ್ಮರ್ಸ್ ಇನ್ ಇಂಡಿಯಾ ಡಿಪೆಂಡ್ ಆನ್ ರೈನ್ಸ್ ಫಾರ್ ಇರಿಗೇಟಿಂಗ್ ದೇರ್ ಕ್ರಾಪ್ಸ್. ಸೊ ನಮ್ಮ ಇಂಡಿಯಾದಲ್ಲಿ ರೈತರು ಬೆಳೆಗೋಸ್ಕರ ಮಳೆ ಮೇಲೆನೆ ಡಿಪೆಂಡ್ ಆಗಿದ್ದಾರೆ. ಇನ್ನೂ ಸಹ ಮಳೆ ಮೇಲೆನೆ ಡಿಪೆಂಡ್ ಆಗಿದ್ದಾರೆ. ಮಳೆ ಬಂದ್ರೆ ಬೆಳೆ ಬೆಳೆಯುತ್ತೆ, ಮಳೆ ಇಲ್ಲ ಅಂದ್ರೆ ಬೆಳೆ ಬೆಳೆಯೋಕ್ಕೆ ಸಾಧ್ಯ ಆಗಲ್ಲ. ಸೊ ಇನ್ನು ಮೆಜಾರಿಟಿ ಆಫ್ ಫಾರ್ಮರ್ಸ್ ಆರ್ ಡಿಪೆಂಡ್ ಆನ್ ರೈನ್ ಫಾರ್ ಟು ಇರಿಗೇಟ್ ದ ಕ್ರಾಪ್. And irrigation systems such as canals, there are only a few places. Irrigation systems such as canals are there only in a few places. So canals ಅಂದ್ರೆ ಕಾಲುವೆ ಅಂತ ಮಾಡ್ಕೊಂಡಿರ್ತಾರೆ. ಅದನ್ನ ನಾವು ಹಳ್ಳಿ ಕಡೆ ನೋಡ್ಬೋದು. ಆ ಕಾಲುವೆನಲ್ಲಿ ನೀರು ಹರಿದು ಬರುತ್ತೆ ಆ್ಯಂಡ್ ಆ ನೀರನ್ನ ಅಗ್ರಿಕಲ್ಚರ್ಗೆ ಯೂಸ್ ಮಾಡ್ಕೊಳ್ತಾರೆ. ಆ್ಯಂಡ್ ನಾವು ಅದನ್ನ ಸ್ವಲ್ಪ ರೇರ್ ಆಗಿ ನೋಡ್ಬೋದು, ಎಲ್ಲ ಕಡೆ ಅದೇ ಸಿಸ್ಟಮ್ ಇಟ್ಕೊಂಡಿರಲ್ಲ. ಸೊ ಕಾಲುವೆ ಕೆನಲ್ ಅಂತ ಏನು ಹೇಳ್ತಿದ್ದಾರೆ, ಇದು ಇರಿಗೇಷನ್ ಕೆನಲ್. ಇರಿಗೇಷನ್ ಸಿಸ್ಟಮ್ಸ್ ಅಲ್ಲಿ ಕೆನಲ್ ಅಂದ್ರೆ ಕಾಲುವೆನಲ್ಲಿ ನೀರು ಹರಿದು ಬಂದಿದ್ದ ನೀರು ಅದು ಬೆಳೆ ಬೆಳೆಯಲಿಕ್ಕೆ ಉಪಯೋಗಿಸ್ಕೊಳ್ತಾರೆ. ಆ್ಯಂಡ್ ಅದು ಕೂಡ ಕೆಲವೇ ಜಾಗಗಳಲ್ಲಿ ಅಂದ್ರೆ ಮಿನಿಮಮ್ ಪ್ಲೇಸಸ್ ಅಲ್ಲಿ ಇರುತ್ತೆ. ಮಿನಿಮಮ್ ಪ್ಲೇಸ್ ಅಂದ್ರೆ ಮಿನಿಮಮ್ ನಂಬರ್ ಆಫ್ ಪ್ಲೇಸಸ್ ಅಲ್ಲಿ ಈ ಸಿಸ್ಟಮ್ ಇರುತ್ತೆ, ಎಲ್ಲ ಕಡೆ ಇದನ್ನ ಮಾಡಿರಲ್ಲ. ಆ್ಯಂಡ್ ಈವನ್ ದೀಸ್ ಸಿಸ್ಟಮ್ಸ್ ಮೇ ಸಫರ್ ಫ್ರಮ್ ಲ್ಯಾಕ್ ಆಫ್ ವಾಟರ್ ಡ್ಯೂ ಟು ಎರಾಟಿಕ್ ರೇನ್ಫಾಲ್. ಸೊ ಕಾಲುವೆನಲ್ಲಿ ಏನಾಗುತ್ತೆ ಅಂದ್ರೆ ಮಳೆ ಬಂದಾಗ ನೀರು ತುಂಬಿರುತ್ತೆ, ಮಳೆ ಬಂದಿಲ್ಲ ಅಂದ್ರೆ ಕಾಲುವೆ ಮುಳುಗೋಗುತ್ತೆ. ಓಕೆನಾ? ಸೊ ಮಳೆ ಬಂದ್ರೆ ಇದು ಸಹ ತುಂಬೋದು. ಆ್ಯಂಡ್ therefore farmers have to use groundwater for irrigation. ಸೊ ಫಾರ್ಮರ್ಸು ಏನು ಮಾಡಬೇಕು, ಅವ್ರಿಗೆ ಕೆನಾಲ್ಸ್ ಅಲ್ಲಿ ನೀರು ಸಿಕ್ಕಿಲ್ಲ, ಮಳೆ ಬರ್ತಿಲ್ಲ ಸರಿಯಾಗಿ ಅಂದರೆ ಅವ್ರು ಏನು ಮಾಡ್ತಾರೆ, ಸೊ ಗ್ರೌಂಡ್ ವಾಟರ್ನ ಯೂಸ್ ಮಾಡಿಕೊಂಡು ಇರಿಗೇಷನ್ ಮಾಡ್ತಾರೆ. ಆ್ಯಂಡ್ ಪಾಪ್ಯುಲೇಷನ್ ಪ್ರೆಷರ್ ಆನ್ ಅಗ್ರಿಕಲ್ಚರ್ ಫೋರ್ಸಸ್ ಇನ್ಕ್ರೀಸಿಂಗ್ ದ ಯೂಸ್ ಆಫ್ ಗ್ರೌಂಡ್ ವಾಟರ್. ಸೊ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ ಅಂದರೆ ಫುಡ್ ಜಾಸ್ತಿ ಬೇಕಾಗುತ್ತೆ. ಫುಡ್ ಜಾಸ್ತಿ ಬೇಕು ಅಂದರೆ ಫಾರ್ಮರ್ ಜಾಸ್ತಿ ಫುಡ್ಡನ್ನು ಬೆಳಿಬೇಕು. ಸೊ ಜಾಸ್ತಿ ಫುಡ್ನ ಬೆಳಿಬೇಕು ಅಂದರೆ ಜಾಸ್ತಿ ನೀರು ಬೇಕು ಅಲ್ವಾ? ಜಾಸ್ತಿ ನೀರನ್ನ ಯೂಸ್ ಮಾಡಿಕೊಂಡು ಜಾಸ್ತಿ ಬೆಳೆನ ಬೆಳಿಬೇಕು. ಸೊ ಡೇ ಬೈ ಡೇ ಗ್ರೌಂಡ್ ವಾಟರ್ ಡಿಪ್ಲೀಷನ್ ಅಂತ ಹೋಗುತ್ತೆ. ಯಾವ್ಯಾವ ಪಾಯಿಂಟ್ಸಿಂದ ಹೇಗೆ ವಾಟರ್ ಡಿಪ್ಲೀಷನ್ ಆಗುತ್ತೆ ಅನ್ನೋದನ್ನ ನಾವು ತಿಳ್ಕೊಂಡ್ವಿ. ಈಗ ನಾವು ನೋಡೋಣ ಡಿಸ್ಟ್ರಿಬ್ಯೂಷನ್ ಆಫ್ ವಾಟರ್. ಸೊ ವಾಟರ್ ಹೇಗೆ ಡಿಸ್ಟ್ರಿಬ್ಯೂಟ್ ಆಗಿದೆ ಅನ್ನೋದನ್ನ ನಾವು ಇವಾಗ ನೋಡೋಣ. ಸೊ ದ ಡಿಸ್ಟ್ರಿಬ್ಯೂಷನ್ ಆಫ್ ವಾಟರ್ ಓವರ್ ದ ಗ್ಲೋಬ್ ಈಸ್ ಕ್ವೈಟ್ ಅನ್ಇವನ್ ಡ್ಯೂ ಟು ದ ನಂಬರ್ ಆಫ್ ಫ್ಯಾಕ್ಟರ್ಸ್. ಸೊ ಏನಾಗಿದೆ ಅಂತ ಹೇಳಿದ್ರೆ, ಅನ್ಇವನ್ ಆಗಿ ವಾಟರ್ ಡಿಸ್ಟ್ರಿಬ್ಯೂಷನ್ ಆಗಿದೆ ಬಿಕಾಸ್ ಆಫ್ ಸಮ್ ಫ್ಯಾಕ್ಟರ್ಸ್. ಅದೇನು ಅಂತ ನಾವು ಇವಾಗ ನೋಡೋಣ. Some places have good amount of rain and are water rich. ಕೆಲವೊಂದು ಜಾಗಗಳಲ್ಲಿ ಚೆನ್ನಾಗಿ ಮಳೆ ಬರುತ್ತೆ, ಅದರಿಂದ ಅಲ್ಲಿ ನೀರು ಚೆನ್ನಾಗಿರುತ್ತೆ. ಸೊ ಇನ್ನೊಂದು ಕಡೆ ಏನಾಗುತ್ತೆ ಅಂದರೆ, ಲೈಕ್ ರಾಜಸ್ಥಾನಲ್ಲಿ ಡೆಸರ್ಟ್ ಇದೆ, ಮಳೆ ಬಂದ್ರೂ ನೀರು ಹೀರ್ಕೊಳ್ಳಲ್ಲ, ಮಳೆ ಬರೋದಿಲ್ಲ. ಸೊ ಅಲ್ಲೆಲ್ಲ ಮಳೆ ಇಲ್ಲದೇ ನೀರು ಕಡಿಮೆ ಇರುತ್ತೆ. ಆ್ಯಂಡ್ ಅಲ್ಲಿ ಸ್ಕ್ಯಾಂಟಿ ರೈನ್ಫಾಲ್, ಸೊ ಸ್ಕ್ಯಾರ್ಸಿಟಿ ಆಫ್ ವಾಟರ್ ಅಲ್ಲಿ ಖಂಡಿತ ಇರುತ್ತೆ. ಇಂಡಿಯಾ ಇಸ್ ಅ ವ್ಯಾಸ್ಟ್ ಕಂಟ್ರಿ, ದ ರೈನ್ಫಾಲ್ ಇಸ್ ನಾಟ್ ದ ಸೇಮ್ ಎವ್ರಿವೇರ್. ಸೊ ಇಂಡಿಯಾದಲ್ಲಿ ಎಲ್ಲ ಕಡೆ ರೈನ್ಫಾಲ್ ಒಂದೇ ಥರ ಆಗೋದಿಲ್ಲ.
ಸೊ ಒಂದು ನಾರ್ಮಲ್ ಆಗಿ ಒಂದು ಚಿಕ್ಕ ವ್ಯೂ ನೋಡಿದ್ರು ಇಲ್ಲಿ ಮಳೆ ಇರುತ್ತೆ, ಒಂದು ಸ್ವಲ್ಪ ಕಿಲೋಮೀಟರ್ಸ್ ನಾವು ಪ್ರಯಾಣ ಮಾಡಿ ಮುಂದೆ ಹೋದ್ರೆ ಅಲ್ಲಿ ಮಳೆನೇ ಇರೋದಿಲ್ಲ. ಆ ರೀತಿ ಆಗೋದನ್ನ ನೀವು ಕೂಡ ಅಬ್ಸರ್ವ್ ಮಾಡಿರ್ಬೋದು. ಸೊ ಅದೇ ತರ ಇಂಡಿಯಾ ದೊಡ್ಡ ಕಂಟ್ರಿ, ಅಲ್ಲಿ ಒಂದೊಂದು ಕಡೆ ಒಂದೊಂದು ತರ ರೈನ್ಫಾಲ್ ಆಗುತ್ತೆ. ಒಂದ್ ಕಡೆ ಮಳೆ ಜಾಸ್ತಿ ಬರ್ದೇನೆ ಕಡಿಮೆ ಬರ್ಬೋದು, ಒಂದ್ ಕಡೆ ಮಳೆನೇ ಬರ್ದೇನೆ ಇರ್ಬೋದು, ಒಂದ್ ಕಡೆ ಯಾವಾಗ್ಲೂ ಮಳೆ ಬರ್ತಾ ಇರ್ಬೋದು, ಅಥವಾ ಕೆಲವೊಂದ್ ಕಡೆ ಪ್ರಾಪರ್ ಆಗಿ ಎಷ್ಟು ಬೇಕೋ ಅಷ್ಟು ಮಳೆ ಬರ್ಬೋದು. ಆ್ಯಂಡ್ ಅದು ಪ್ಲೇಸಿಂದ ಪ್ಲೇಸ್ಗೆ ವೇರಿ ಆಗ್ತಾ ಇರುತ್ತೆ. ಆ್ಯಂಡ್ ಸಮ್ ರೀಜನ್ಸ್ ಹ್ಯಾವ್ ಎಕ್ಸೆಸಿವ್ ರೈನ್ಫಾಲ್ ವೇರ್ ಸಮ್ ಅದರ್ಸ್ ಹ್ಯಾವ್ ವೆರಿ ಲಿಟಲ್ ರೈನ್ಫಾಲ್. ಕೆಲವೊಂದು ಕಡೆ ಎಕ್ಸೆಸಿವ್ ರೈನ್ಫಾಲ್ ಆಗ್ಬೋದು, ಕೆಲವೊಂದು ಕಡೆ ವೆರಿ ಲಿಟಲ್ ರೈನ್ಫಾಲ್ ಆಗ್ಬೋದು. ಸೊ ಎಕ್ಸೆಸಿವ್ ರೈನ್ಫಾಲ್ ಏನು ಮಾಡುತ್ತೆ, ಜಾಸ್ತಿ ಮಳೆ ಬಂದಾಗ ಏನಾಗುತ್ತೆ, ವಾಟ್ ಹ್ಯಾಪನ್ ವೆನ್ ಇಟ್ ರೇನ್ಸ್ ಎಕ್ಸೆಸಿವ್ಲಿ, ಏನಾಗುತ್ತೆ, ಎಸ್ ಅಲ್ಲಿ ಫ್ಲಡ್ ಬರುತ್ತೆ. ಫ್ಲಡ್ ಬಂದಿದ್ರಿಂದ ಆ್ಯಂಡ್ ಫ್ಲಡ್ ಬಂದು ಎಲ್ಲ ಹಚ್ಕೊಂಡು ಹೋಗುತ್ತೆ. ಇಫ್ ಕಡಿಮೆ ರೈನ್ಫಾಲ್ ಆದರೆ ಏನಾಗುತ್ತೆ, ಡ್ರಾಟ್ ಬರುತ್ತೆ, ಅಂದರೆ ಬರ ಬರುತ್ತೆ. ಬರ ಬಂದರೆ ಏನಾಗುತ್ತೆ, ಎಲ್ಲ ಒಣಗೋಗಿ ಬದುಕಲಿಕ್ಕೆ ಆಗಲ್ಲ, ಆ ಥರ ಆಗ್ಬಿಡುತ್ತೆ. ದೆನ್ therefore some regions in our country may have floods while other may suffer from droughts at the same time. ಒಂದು ಟೈಮಲ್ಲಿ ಒಂದು ಕಡೆ ಮಳೆನೇ ಬರ್ದೇ ಬರಗಾಲ ಬಂದಿರ್ಬೋದು, ಒಂದು ಕಡೆ ಚೆನ್ನಾಗಿ ಮಳೆ ಬಂದು ಎಲ್ಲ ಕೊಚ್ಕೊಂಡು ಹೋಗಿರ್ಬೋದು. ಆ ಥರ ಆಗುವಂಥ ಸಾಧ್ಯತೆಗಳು ಇದೆ. ಒಂದು ಆಕ್ಟಿವಿಟಿ ಇದೆ, ಏನದು ಅಂದರೆ ಗಿವನ್ ಹಿಯರ್ ಇಸ್ ದ ರೈನ್ಫಾಲ್ ಮ್ಯಾಪ್ ಆಫ್ ಇಂಡಿಯಾ. ಇಟ್ ಗಿವ್ಸ್ ದ ಆವ್ರೇಜ್ ಆನ್ಯುವಲ್ ರೈನ್ಫಾಲ್ ಇನ್ ಡಿಫ್ರೆಂಟ್ ರೀಜನ್ಸ್ ಆಫ್ ದ ಕಂಟ್ರಿ. ಒಂದು ಇಂಡಿಯಾ ಮ್ಯಾಪ್ ಕೊಟ್ಟಿದ್ದಾರೆ, ಅಲ್ಲಿ ಯಾವ ರೀತಿ ರೈನ್ಫಾಲ್ ಆಗುತ್ತೆ ಅನ್ನೋದನ್ನ ಅವರು ಮ್ಯಾಪ್ ಮಾಡಿದ್ದಾರೆ. ಸೊ ಲೊಕೇಟ್ ಆನ್ ದ ಮ್ಯಾಪ್ ದ ಪ್ಲೇಸ್ ಯು ಲಿವ್ ಇನ್. ನಾವೆಲ್ಲಿ ಬದುಕ್ತಿದ್ದೀವಿ ಅನ್ನೋ ಪ್ಲೇಸನ್ನು ನಾವು ಮಾರ್ಕ್ ಮಾಡಬೇಕಂತೆ. ಮಾರ್ಕ್ ಮಾಡಿ, ಆರ್ ಯು ಬ್ಲೆಸ್ಡ್ ವಿತ್ ಸಫಿಷಿಯಂಟ್ ರೈನ್ಫಾಲ್, ಈಸ್ ದೇರ್ ಸಫಿಷಿಯಂಟ್ ವಾಟರ್ ಅವೈಲಬಲ್ ಇನ್ ಯುವರ್ ಏರಿಯಾ ಥ್ರೂ ಔಟ್ ದ ಇಯರ್. ಸೊ ನಾವು ಮ್ಯಾಪಲ್ಲಿ ನಾವಿರೋ ಲೊಕೇಶನ್ನ ಮಾರ್ಕ್ ಮಾಡಿ ನಮಗೆ ಸರಿಯಾಗಿ ರೈನ್ಫಾಲ್ ಆಗ್ತಾ ಇದೆಯಾ, ನಮಗೆ ಅವೈಲಬಿಲಿಟಿ ಆಫ್ ವಾಟರ್ ಕರೆಕ್ಟಾಗಿ ಇದೆಯಾ, ಅಥವಾ ನಮಗೆ ಸ್ಕೇರ್ಸಿಟಿ ಆಫ್ ವಾಟರ್ ಇದೆಯಾ ಅನ್ನೋದ್ರ ಬಗ್ಗೆ ನಾವು ಹೇಳಬೇಕು. ಆ್ಯಂಡ್ ಇಟ್ ಮೇ ಬಿ ಪಾಸಿಬಲ್ ದಟ್ ವಿ ಆರ್ ಲಿವಿಂಗ್ ಇನ್ ಅನ್ ಏರಿಯಾ ವೇರ್ there is sufficient rainfall yet there is shortage of water. Can we attribute this to mismanagement of water resources? ಸೊ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮಳೆ ಬರುತ್ತೆ ಬಟ್ ಗ್ರೌಂಡ್ ವಾಟರ್ ಇರಲ್ಲ, ಅಥವಾ ಸ್ಕೇರ್ಸಿಟಿ ಆಫ್ ವಾಟರ್ ಇದೆ. ಹೇಗಾಗುತ್ತೆ ಇದು, ಮಳೆ ಬರ್ತದೆ, ಚೆನ್ನಾಗಿ ಮಳೆ ಬರ್ತದೆ, ಬಟ್ ನೀರಿಗೆ ಕಷ್ಟ ಇದೆ. ಹೇಗೆ ಅಂತ ಹೇಳಿದ್ರೆ, ಬರುವಂಥ ರೈನ್ನ ಅಥವಾ ವಾಟರ್ ಸೋರ್ಸಸ್ನ ಕರೆಕ್ಟಾಗಿ ಮ್ಯಾನೇಜ್ಮೆಂಟ್ ಮಾಡ್ತಾ ಇಲ್ಲ. ಬಿಕಾಸ್ ಆಫ್ ದ ಮಿಸ್ಮ್ಯಾನೇಜ್ಮೆಂಟ್ ನೀರು ಎಲ್ಲರಿಗೂ ಸಿಗ್ತಾ ಇಲ್ಲ. ಸೊ ಆ ಮ್ಯಾನೇಜ್ಮೆಂಟನ್ನ ಸರಿ ಮಾಡಿದ್ರೆ ಎಲ್ಲರಿಗೂ ನೀರು ಸಿಗುತ್ತೆ. ಓಕೆನಾ? ಆ್ಯಂಡ್ ನಾವಿವಾಗ ನೋಡೋಣ ವಾಟರ್ ಮ್ಯಾನೇಜ್ಮೆಂಟ್ ಬಗ್ಗೆ. ಆ್ಯಂಡ್ ಯು ಹ್ಯಾವ್ ರೀಡ್ ಇನ್ ಕ್ಲಾಸ್ 6 ದಟ್ ಇನ್ ಮೆನಿ ಪ್ಲೇಸಸ್ ಎ ರೆಗ್ಯುಲರ್ ಸಪ್ಲೈ ಆಫ್ ವಾಟರ್ ಈಸ್ ಪ್ರೊವೈಡೆಡ್ ಬೈ ಅ ವೆಲ್ ಪ್ಲಾನ್ಡ್ ಪೈಪ್ ಸಿಸ್ಟಮ್. ಸೊ ನಮಗೆಲ್ಲ ಮನೇಲಿ ನೀರು ಬರ್ತಾ ಇರೋದು, ಜಸ್ಟ್ ಒಂದು ಎಕ್ಸಾಂಪಲ್, ನಮಗೆ ಮನೆಯಲ್ಲಿ ನೀರು ಬರ್ತಾ ಇರುತ್ತೆ. ಹೇಗೆ ನೀರು ಬರುತ್ತೆ ಅಂತ ಹೇಳಿದ್ರೆ, ಎಲ್ಲ ಒಂದು ವೆಲ್ ಪ್ಲಾನ್ಡ್ ಪೈಪ್ ಸಿಸ್ಟಮ್ಸ್ ಎಲ್ಲ ಮಾಡಿದ್ದಾರೆ. ಆ ಪೈಪ್ ಸಿಸ್ಟಮ್ಸಿಂದ ನಮಗೆ ನೀರು ಬರುತ್ತೆ. ಆ್ಯಂಡ್ when the civic authorities supply water through pipes, not all of it may reach the destination. ಅವರೆಲ್ಲ ಎಲ್ಲ ಅರೇಂಜ್ಮೆಂಟು ಪೈಪ್ ಸಿಸ್ಟಮ್ ಎಲ್ಲ ಮಾಡಿರ್ತಾರೆ. ಆ್ಯಂಡ್ ನೀರನ್ನು ಬಿಡ್ತಾರೆ. ಸಿವಿಕ್ ಅಥಾರಿಟಿ ಅಂದರೆ ಗೌರ್ಮೆಂಟ್ ಅವರು ಬಿಡ್ತಾರೆ ನೀರನ್ನು, ಬಟ್ ಅದು ಕರೆಕ್ಟಾಗಿ ಡೆಸ್ಟಿನೇಷನ್ನ ರೀಚ್ ಆಗದೇನೆ ಇರಬಹುದು. ಯು ಮೈಟ್ ಹ್ಯಾವ್ ಸೀನ್ ವಾಟರ್ ಸಪ್ಲೈ ಪೈಪ್ಸ್ ಲೀಕಿಂಗ್ ಆ್ಯಂಡ್ ಎ ಲಾಟ್ ಆಫ್ ವಾಟರ್ ಗಶಿಂಗ್ ಔಟ್ ಆಫ್ ದ ಪೈಪ್ಸ್. ಸೊ ಆ ಪೈಪ್ಗಳು ಒಡೆದೋಗಿರ್ಬೋದು, ಹಾಳಾಗಿರ್ಬೋದು, ಆ್ಯಂಡ್ ಅದರಿಂದ ನೀರು ಸೋರ್ ಹೋಗ್ತಾ ಇರುತ್ತೆ. ಆ್ಯಂಡ್ ಅಲ್ಲೆಲ್ಲ ಹೋಲ್ಸ್ ಆಗಿ ನೀರೆಲ್ಲ ಚಿಮ್ತಾ ಇರುತ್ತೆ, ಹೊರಗಡೆ ಬರ್ತಾ ಇರುತ್ತೆ. ಆ್ಯಂಡ್ ಅದು ಹೋಗಿ ಆ ಡೆಸ್ಟಿನೇಷನ್ನ ರೀಚ್ ಆಗೋಷ್ಟರಲ್ಲಿ ಲಾಟ್ ಆಫ್ ವಾಟರ್ ವೇಸ್ಟ್ ಆಗಿಬಿಟ್ಟಿರುತ್ತೆ. ಸೊ ಇಟ್ ಈಸ್ ದ ರೆಸ್ಪಾನ್ಸಿಬಿಲಿಟಿ ಆಫ್ ದ ಸಿವಿಕ್ ಅಥಾರಿಟಿ ಟು ಪ್ರಿವೆಂಟ್ ಸಚ್ ವೇಸ್ಟೇಜ್ ಆಫ್ ಪ್ರೀಷಿಯಸ್ ವಾಟರ್. ಸೊ ಏನು ವಾಟರ್ ಸಪ್ಲೈ ಮಾಡೋರು ಆ ರೀತಿ ನೀರು ವೇಸ್ಟ್ ಆಗ್ತಿರೋ ಥರ
ಅವರು ಪ್ರಿವೆಂಟ್ ಮಾಡಬೇಕು ಆ್ಯಂಡ್ ಅದ್ರ ಬಗ್ಗೆ ಕೇರ್ ತಗೊಂಡು ನೀರು ವೇಸ್ಟ್ ಆಗದೆ ಇರೋ ಥರ ನೋಡ್ಕೊಬೇಕು. ಓಕೆನಾ? ಆ್ಯಂಡ್ ಮ್ಯಾನೇಜ್ಮೆಂಟ್ ಆರ್ ಮಿಸ್ಮ್ಯಾನೇಜ್ಮೆಂಟ್ ಆರ್ ವೇಸ್ಟೇಜ್ ಮೇ ಟೇಕ್ ಪ್ಲೇಸ್ ಅಟ್ ದ ಲೆವೆಲ್ ಆಫ್ ಇಂಡಿವಿಜುವಲ್ಸ್ ಆಲ್ಸೋ. ಅಂದರೆ ನಾವು ಕೂಡ ನೀರನ್ನು ಕರೆಕ್ಟಾಗಿ ಮ್ಯಾನೇಜ್ ಮಾಡೋದನ್ನ ಮಿಸ್ಮ್ಯಾನೇಜ್ಮೆಂಟ್ ಮಾಡಿ ಅಥವಾ ವೇಸ್ಟೇಜು ನಾವು ಸಹ ಮಾಡಬಹುದು. ಅಂದರೆ ನಾವು ಅಂತ ಅಲ್ಲ, ಜನರಲಿ ಒಬ್ಬ ವ್ಯಕ್ತಿ ಕೂಡ ನೀರನ್ನು ವೇಸ್ಟ್ ಮಾಡಬಹುದು. ಹೇಗೆ ಅಂತ ಹೇಳಿದ್ರೆ, ಆಸ್ ಆಲ್ ಆಫ್ ಅಸ್ knowingly or unknowingly waste water while brushing teeth, shaving, bathing, washing and during many other activities. ಸೊ ಶೇವಿಂಗ್, ಹಲ್ಲು ಉಜ್ಜುವಾಗ ನಾನು ಹೇಳಿದ್ದೆ ಪಾಠದ ಸ್ಟಾರ್ಟಿಂಗಲ್ಲೇ, ಹಲ್ಲು ಉಜ್ಜುವಾಗ ಟ್ಯಾಪ್ನ ಆನ್ ಮಾಡಿ ನೀರು ಹೋಗ್ತಾ ಇರುತ್ತೆ, ಹಲ್ಲು ಉಜ್ಜುತ್ತಾ ಇರ್ತಾರೆ. ಬಟ್ ಆ ರೀತಿ ಮಾಡಬಾರ್ದು. ಆ್ಯಂಡ್ ಸ್ನಾನ ಮಾಡುವಾಗ ನೀರು ಸುಮ್ಮನೆ ಹೋಗ್ತಾ ಇರುತ್ತೆ, ಬೇಕಾದಾಗ ನೀರು ಹತ್ರ ಹೋಗೋದು, ಬೇಡದಿದ್ದಾಗ ನೀರು ಹೋಗ್ತಾ ಇದ್ರೆ ಸುಮ್ಮನೆ ಬಿಟ್ಬಿಡೋದು. ಆ್ಯಂಡ್ ಶೇವಿಂಗ್ ಮಾಡುವಾಗ ಟ್ಯಾಪ್ ಆನ್ ಮಾಡಿಬಿಟ್ಬಿಡೋದು. ಆ್ಯಂಡ್ ಬಟ್ಟೆ ಒಗೆಯುವಾಗ ಟ್ಯಾಪ್ ಆನ್ ಮಾಡಿ ನೀರು ಹೋಗ್ತಾ ಇದ್ರೆ ಬಿಟ್ಬಿಡೋದು. ಆ ರೀತಿ ಎಲ್ಲ ಮಾಡಿ ನೀರು ವೇಸ್ಟ್ ಆಗುತ್ತೆ. ಆ್ಯಂಡ್ ಲೀಕಿಂಗ್ ಟ್ಯಾಪ್ಸ್ ಈಸ್ ಅನದರ್ ಸೋರ್ಸ್ ಆಫ್ ಹ್ಯೂಜ್ ವಾಟರ್ ವೇಸ್ಟೇಜ್. ಸೊ ಟ್ಯಾಪ್ಸು ಕರೆಕ್ಟಾಗಿ ಕ್ಲೋಸ್ ಮಾಡಿಲ್ಲ ಅಂದರೆ ನೀರು ಹೋಗ್ತಾ ಇರುತ್ತೆ. ಇಫ್ ನಾವು ಸ್ವಲ್ಪ ಅದನ್ನು ಕರೆಕ್ಟಾಗಿ ಆಫ್ ಮಾಡಬೇಕು. ನಾವು ಆಫ್ ಮಾಡ್ತೀವಿ, ಕೊಳ್ಳಾಯಿನ ಬಂದ್ ಮಾಡ್ತೀವಿ, ಆದರೆ ಕರೆಕ್ಟಾಗಿ ನಾವು ಅದನ್ನು ಟ್ಯಾಪ್ನ ಕ್ಲೋಸ್ ಮಾಡೋದಿಲ್ಲ. ಅದರಲ್ಲಿ ನೀರು ಮೆತ್ತಗೆ ಹೋಗ್ತಾರ ಹತ್ರ ಆಫ್ ಮಾಡಿಬಿಟ್ಟಿರ್ತೀವಿ. ಸೊ ನೀರು ಅಲ್ಲಿ ಲಾಟ್ ಆಫ್ ವಾಟರ್ ವೇಸ್ಟ್ ಆಗುತ್ತೆ. ಸೊ ನಾವು ಟ್ಯಾಪ್ನ ಬಂದ್ ಮಾಡುವಾಗ ಅಥವಾ ಟ್ಯಾಪ್ನ ಆಫ್ ಮಾಡುವಾಗ ನಾವು ಕರೆಕ್ಟಾಗಿ ಆಫ್ ಮಾಡಬೇಕು, ಆಗ ನೀರು ವೇಸ್ಟೇಜ್ ಆಗುತ್ತೆ. ಓಕೆನಾ? ಸೊ ಎಲ್ಲಾದರೂ ನಿಮಗೆ ನೀರು ಆ ರೀತಿ ವೇಸ್ಟ್ ಆಗಿ ಹೋಗ್ತಾ ಇರೋದು ಕಂಡ್ರೆ ದಯವಿಟ್ಟು 1 ನಿಮಿಷ ಟೈಮ್ ಕೊಟ್ಟು ಅದನ್ನು ಕರೆಕ್ಟಾಗಿ ಆಫ್ ಮಾಡಿ. ಆಗ ನೀರು ಸೇವ್ ಆಗುತ್ತೆ, ನೀರು ವೇಸ್ಟ್ ಆಗೋದು ತಪ್ಪುತ್ತೆ. ನೀವು ತುಂಬ ಒಳ್ಳೆಯ ಕೆಲಸ ಮಾಡಿದ ಹಾಗೆ ಕೂಡ ಆಗುತ್ತೆ. ಆ್ಯಂಡ್ ವಿ ವೇಸ್ಟ್ ವಾಟರ್ ಆಸ್ ಥ್ರೂ ವಿ ಡೂ ನಾಟ್ ನೀಡ್ ವಾಟರ್ ದ ನೆಕ್ಸ್ಟ್ ಟೈಮ್. ವಿ ವೇಸ್ಟ್ ವಾಟರ್ ಆಸ್ ಥ್ರೂ ವಿ ಡೂ ನಾಟ್ ನೀಡ್ ವಾಟರ್ ದ ನೆಕ್ಸ್ಟ್ ಟೈಮ್. ಸೊ ನೀರು ಮುಂದಕ್ಕೆ ಬೇಡವೇನೋ ಅನ್ನೋ ಥರ ವೇಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. And we have seen that most of the water that we get as rainfall just flows away. This is a waste of precious natural resource. So ನೀರು ಬರ್ತಾ ಇದೆ, ಬಟ್ ಏನು ನಾವು 6ನೇ ಕ್ಲಾಸಲ್ಲೇ ಓದಿದ್ದೀವಿ ಏನು ಅಂತ ಹೇಳಿದ್ರೆ, ಮಳೆ ರೂಪದಲ್ಲಿ ನೀರು ಬರ್ತಾ ಇದೆ, ಬಟ್ ನಾವು ಅದನ್ನ ಹರಿದು ಹೋಗೋಕ್ಕೆ ಬಿಡ್ತಾ ಇದ್ವಿ. ಬಟ್ ಅದು ಹರಿದು ಹೋಗೋದ್ರಿಂದ ನಾವು ನ್ಯಾಚುರಲ್ ರಿಸೋರ್ಸ್ನ ನಾವು ಸೇವ್ ಮಾಡ್ಕೊಳ್ಳದೆ ಅದು ಹರಿದು ಹೋಗೋಕ್ಕೆ ಬಿಟ್ಬಿಡ್ತಾ ಇದ್ದೀವಿ. ಬಟ್ ನಾವೇನು ಮಾಡಬೇಕು ಅಂದರೆ, ಅದರಿಂದ ನ್ಯಾಚುರಲ್ ರಿಸೋರ್ಸು ನ್ಯಾಚುರಲ್ ವಾಟರ್ ವೇಸ್ಟ್ ಆಗ್ತದೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ, ಅದು ಗ್ರೌಂಡ್ ವಾಟರ್ ಆಗಲಿಕ್ಕೆ, ಮಣ್ಣು ಹೀರ್ಕೊಳ್ಳೋದಕ್ಕೆ ಹೆಲ್ಪ್ ಆಗೋ ಥರ ನಾವು ಮಾಡಬೇಕು. ದ ರೈನ್ ವಾಟರ್ ಕ್ಯಾನ್ ಬಿ ಯೂಸ್ಡ್ ಟು ರೀಚಾರ್ಜ್ ದ ಗ್ರೌಂಡ್ ವಾಟರ್. ದಿಸ್ ಇಸ್ referred to as water harvesting or rainwater harvesting. Rainwater harvesting ಅಂದ್ರೆ ಏನು? ರೈನ್ ವಾಟರ್ನ ಕಲೆಕ್ಟ್ ಮಾಡೋದು. rainwater harvesting. So collecting the rainwater or ಅದು ಗ್ರೌಂಡ್ಗೆ ಹೋಗೋದಕ್ಕೆ ಒಂದು ಹಳ್ಳ ಮಾಡೋದು, ಒಂದು ಪಿಟ್ನ ಡಿಗ್ ಮಾಡಿ ಅದರೊಳಗೆ ರೈನ್ ವಾಟರ್ ಹಾಕೋ ಥರ ಮಾಡಿದ್ರೆ ಅದು ಗ್ರೌಂಡ್ಗೆ ಹೀರ್ಕೊಳ್ಳುತ್ತೆ. ಓಕೆನಾ? ಆ್ಯಂಡ್ ನಾವು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬಗ್ಗೆ 6ನೇ ಕ್ಲಾಸಲ್ಲೇ ಡೀಪಾಗಿ ನಾವು ಸ್ಟಡಿ ಮಾಡಿದ್ದೀವಿ. ಹೇಗೆ ಮನೆಯಿಂದ ಮಾಡಿ ಮೇಲೆಲ್ಲ ಬಿದ್ದಂಥ ನೀರು ಅದನ್ನೆಲ್ಲ ಪೈಪ್ ಮುಖಾಂತರ ನಾವು ಪಾಂಡ್ಗಳಿಗೆ ಅಥವಾ ಪಿಟ್ಟನ್ನ ಡಿಗ್ ಮಾಡಿ ಆ ಪಿಟ್ಗೆ ಹೋಗೋ ಥರ ಮಾಡಿದ್ರೆ ಅದರಿಂದ ನಮಗೆ ಮಣ್ಣು ನೀರನ್ನು ಅಬ್ಸರ್ವ್ ಮಾಡಿಕೊಂಡು ಅದು ಗ್ರೌಂಡ್ ವಾಟರ್ ರೂಪದಲ್ಲಿ ನಮಗೆ ಸಿಗುತ್ತದೆ. ಅದನ್ನೇ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಹೇಳ್ತೀವಿ. ಆ್ಯಂಡ್ ಫೈಂಡ್ ಔಟ್ ಇಫ್ ದ ಬಿಲ್ಡಿಂಗ್ಸ್ ಇನ್ ಯುವರ್ ನೈಬರ್ಹುಡ್ ಹ್ಯಾವ್ ವಾಟರ್ ಹಾರ್ವೆಸ್ಟಿಂಗ್ ಸಿಸ್ಟಮ್ ಇನ್ಸ್ಟಾಲ್ಡ್.
ಸೊ ಈಗೀಗ ಮನೆ ಕಟ್ಟಿದ್ರೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಸಿಸ್ಟಮ್ನು ಹಾಕೊಂಡಿರ್ತಾರೆ ಆ್ಯಂಡ್ ನೀವು ಅದನ್ನ ಅಬ್ಸರ್ವ್ ಮಾಡ್ಬೋದು. ನಿಮ್ಮ ಅಕ್ಕಪಕ್ಕದಲ್ಲಿ ಏನಾದರೂ ಮಾಡಿದಾರಾ ಅಥವಾ ನಿಮ್ಮ ಮನೆಯಲ್ಲೇ ಮಾಡಿದಾರಾ, ಸುತ್ತಮುತ್ತ ಅಥವಾ ಎಲ್ಲಾದರೂ ಹೊಸ ಮನೆಗಳು ಕಟ್ಟಿದ್ರೆ ಅಲ್ಲಿ ಮಾಡಿದಾರಾ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡಿ. ಆ್ಯಂಡ್ ವಿ ಹ್ಯಾವ್ ಅಟ್ ಮೆನಿ ಪ್ಲೇಸಸ್ ಇನ್ ಇಂಡಿಯಾ ಆ್ಯಂಡ್ age-old practice of water shortage and water recharge like the Bawris. Bawri was the traditional way of collecting water. So with the time Bawris fell into disuse and garbage started filling in these reservoirs. However, because of the acute water shortage, people in this area had to rethink. So the Bawris are being revived. Today the situation is that in spite of scanty rains, these places are managing their water needs well. So Bawris ಅಂತ ಏನು ಹೇಳ್ತಿದ್ದಾರೆ ಅದು ಒಂದು ಜಸ್ಟ್ ಲೈಕ್ ನಾವೇನು ಕಲ್ಯಾಣಿ ಅಂತ ಹೇಳ್ತೀವಲ್ಲ ಆ ರೀತಿ ಅಂತ ಅನ್ಕೊಳ್ಳೋಣ. ಆ್ಯಂಡ್ ಯಾವ ರೀತಿ ಬಾವ್ರೀಸ್ ಇದೊಂದು ಹಿಂದಿ ವರ್ಡ್ ತರ. ಯಾವ ರೀತಿ ನಮ್ಗೆ ಇವಾಗ ಗೊತ್ತಾಯ್ತು ಏನು, ಜಸ್ಟ್ ಲೈಕ್ ಬಾವಿ ಅಥವಾ ಕೊಳವೆ ಬಾವಿ ತರ, ಅದೊಂದು ಹಿಂದಿ ವರ್ಡ್. ಜನ ಏನ್ ಮಾಡ್ತಿದ್ರು ಅಂದ್ರೆ ಬಾವಿ ತರ ತೋಡ್ತಾ ಇದ್ರು, ಜಸ್ಟ್ ಲೈಕ್ ಕಲ್ಯಾಣಿ ತರ ಅಥವಾ ಮೆಟ್ಲಿಂದು ಹೋಗಿ ನೀರನ್ನ ಕಲೆಕ್ಟ್ ಮಾಡೋ ತರ, ಹಳ್ಳ ಅಂತ ಹೇಳ್ಬೋದು. ಹಳೆ ಬಂದಾಗ ಹಳ್ಳ ತುಂಬಿಕೊಳ್ಳುತ್ತೆ, ಆ ನೀರು ಬೇರೆದಕ್ಕೆ ಯೂಸ್ ಆಗ್ತಾ ಇತ್ತು. ಸೊ ಗ್ರೌಂಡ್ ವಾಟರ್ ಕೂಡ ಕಲೆಕ್ಟ್ ಆಗ್ತಿತ್ತು ಅಂಡ್ ಆ ತರ. ಅಂಡ್ ಆ ಬಾವ್ರೀಸ್ ಮುಖಾಂತರ ನೀರನ್ನ ತಗೊಳ್ತಾ ಇದ್ರು. ಬಟ್ ಮಳೆ ಬಂದ್ರೆ ಅದು ತುಂಬುತ್ತೆ, ಓಕೆನಾ. ಆ ಹಳ್ಳ ಅಥವಾ ಏನ್ ಹೇಳ್ಬೋದು, ಏನ್ ಹೇಳಿದೆ ನಾನು, ಕಲ್ಯಾಣಿ, ಜಸ್ಟ್ ಲೈಕ್ ದೇವಸ್ಥಾನಗಳಲ್ಲಿ ಕಲ್ಯಾಣಿ ಕಟ್ಟಿರ್ತಾರಲ್ಲ ಆ ರೀತಿ ಕಲ್ಯಾಣಿ ಅಥವಾ ಜಸ್ಟ್ ಲೈಕ್ ಬಾವಿ ಅಂತಾನೂ ಹೇಳ್ಬೋದು, ಸ್ವಲ್ಪ ಹಳ್ಳ ಅಂತ ಹೇಳ್ಬೋದು, ಅಥವಾ ಆ ಥರದ್ದು ಟ್ರೆಡಿಷನಲ್ ವೇ. ಅದರಲ್ಲಿ ಅದನ್ನ ಕಟ್ಟಿಸ್ತಿದ್ರು, ಅದರೊಳಗಡೆ ನೀರು ತುಂಬಿಕೊಳ್ಳುತ್ತೆ, ಆ ನೀರನ್ನ ಉಪಯೋಗಿಸ್ಕೊಳ್ತಾ ಇದ್ರು. ಆ್ಯಂಡ್ ಏನಾಯ್ತು, ಮಳೆ ಬಂದು ಅದು ತುಂಬೆ ಇದ್ದಾಗ ಅದನ್ನ ಕರೆಕ್ಟಾಗಿ ಯೂಸ್ ಮಾಡ್ದೇನೆ ಆ್ಯಂಡ್ ಅದರಲ್ಲೆಲ್ಲ ಗಾರ್ಬೇಜ್ ಹಾಕಿ ಅದೆಲ್ಲ ಹಾಳಾಗೋಯ್ತು. ಆ್ಯಂಡ್ ಅದು ಹಾಳಾಗಿದ್ರಿಂದ ಅದರಿಂದ ಯೂಸೇಜ್ ಕಡಿಮೆ ಆಯಿತು ಆ್ಯಂಡ್ ಇದರಿಂದ ವಾಟರ್ ಶಾರ್ಟೇಜ್ ಆಯಿತು. ಬಟ್ ಈಗ ನಾವೇನು ಮಾಡ್ಬೋದು, ಆ ಬಾವ್ರೀಸ್ನ ರಿವೈವ್ ಮಾಡಿ ಅದನ್ನ ನಾವು ಅದರೊಳಗೆ ನೀರು ತುಂಬಿಕೊಳ್ಳೋದ್ರಿಂದ ಅದನ್ನ ನಾವು ಯೂಸ್ ಮಾಡ್ಕೊಳ್ಳಿಲ್ಲ ಅಂದ್ರೂ ಗ್ರೌಂಡ್ ವಾಟರ್ ಆಗ್ಲಿಕ್ಕಾದ್ರೂ ಅದು ಯೂಸ್ ಆಗುತ್ತೆ, ಓಕೆನಾ. ಆ್ಯಂಡ್ ದೀಸ್ ಪ್ಲೇಸಸ್ ಆರ್ ಮ್ಯಾನೇಜಿಂಗ್ ದೇರ್ ವಾಟರ್ ನೀಡ್ಸ್ ವೆಲ್. ಆ್ಯಂಡ್ ಎ ಫಾರ್ಮರ್ ಯೂಸಿಂಗ್ ವಾಟರ್ ಇನ್ ದ ಫೀಲ್ಡ್ ಕ್ಯಾನ್ ಆಲ್ಸೋ ಯೂಸ್ ವಾಟರ್ ಎಕನಾಮಿಕಲಿ. ಮೇ ಬಿ ಯು ಹ್ಯಾವ್ ಹರ್ಡ್ ಆಫ್ ಡ್ರಿಪ್ ಇರಿಗೇಷನ್ ಅಥವಾ ಹನಿ ನೀರಾವರಿ ಪದ್ಧತಿ ಅನ್ನೋದನ್ನ ನೀವು ಕೇಳಿರ್ಬೋದು. ಸೊ ಅವರು ಇರಿಗೇಷನ್ ಮಾಡಲಿಕ್ಕೆ ಅವ್ರಿಗೆ ನೀರು ಬೇಕೇ ಬೇಕು. ಆ್ಯಂಡ್ ಯಾರು ಗ್ರೌಂಡ್ ವಾಟರ್ನ ತಗೊಂಡು ಇರಿಗೇಷನ್ ಮಾಡ್ತಾ ಇರ್ತಾರೋ ಅವರು ನೀರನ್ನ ಉಳಿತಾಯ ಮಾಡಬೇಕು, ಎಕನಾಮಿಕಲಿ ಅವರು ಯೂಸ್ ಮಾಡಬೇಕು. ಯಾವ ರೀತಿ ಯೂಸ್ ಮಾಡ್ಬೋದು ಅಂದ್ರೆ, ಅವರು ಗಿಡಗಳಿಗೆ ಹನಿ ನೀರಾವರಿ ಪದ್ಧತಿ ಮಾಡಬಹುದು, ಡ್ರಿಪ್ ಇರಿಗೇಷನ್ ಮೆಥಡ್ ಅವರು ಫಾಲೋ ಮಾಡ್ಬೋದು. ಸೊ ಡ್ರಿಪ್ ಇರಿಗೇಷನ್ ಅಲ್ಲಿ ಏನಾಗುತ್ತೆ ಅಂದ್ರೆ, ನೀರು ಎಲ್ಲ ಗಿಡಗಳಿಗೂ ಒಂದು ಸಿಸ್ಟಮ್ ಮುಖಾಂತರ ಸಿಗುತ್ತೆ. ಆ ಸಿಸ್ಟಮ್ ಅಲ್ಲಿ ಸಮ್ ಡ್ರಾಪ್ ಬೈ ಡ್ರಾಪ್ ಅಥವಾ ನೀರು ಒಂದು ಸಫಿಷಿಯೆಂಟ್ ಅಮೌಂಟ್ ಅಲ್ಲಿ ಸಿಗುತ್ತೆ, ಅನಾವಶ್ಯಕವಾಗಿ ವೇಸ್ಟ್ ಆಗೋದಿಲ್ಲ, ತಪ್ಪತ್ತೆ. ಅಂಡ್ ಹಾಗೆ ಈ ಡ್ರಿಪ್ ಇರಿಗೇಷನ್ ಅಂದ್ರೆ ಏನು, ಯಾವ ರೀತಿ ನೀರು ಸಿಗುತ್ತೆ ಅನ್ನೋದನ್ನ ನಾವು ನೋಡೋಣ. ಸೊ ಡ್ರಿಪ್ ಇರಿಗೇಷನ್ in Kannada. Now
ಇರಿಗೇಷನ್ ಇನ್ ಕನ್ನಡ. ನಾವು ಡ್ರಿಪ್ ಇರಿಗೇಷನ್ ಕನ್ನಡದಲ್ಲಿ ಏನ್ ಹೇಳ್ಬೋದು ಅಂದ್ರೆ ನಾನು ಹೇಳಿದೆ ಹನಿ ನೀರಾವರಿ ಪದ್ಧತಿ. ಹೆಸರಲ್ಲೇ ಇರೋ ತರ ಏನ್ ಬರುತ್ತೆ ಅಂತ ಹೇಳಿದ್ರೆ ಲೈಕ್ ಒಂದು ಈ ರೀತಿ ನೀರಿನ ಪೈಪ್ಗಳು ಬಿಟ್ಟಿರ್ತಾರೆ. ಸೊ ಇಲ್ಲೆಲ್ಲ ಹೋಲ್ಸ್ ಇರುತ್ತೆ. ಎಲ್ಲಿ ಹೋಲ್ಸ್ ಇರುತ್ತೆ ಅಂದ್ರೆ ಎಲ್ಲಿ ಪ್ಲಾಂಟ್ ಗ್ರೋತ್ ಇರುತ್ತೋ ಅಲ್ಲಿ ಹೋಲ್ಸ್ ಕೊಟ್ಟಿರ್ತಾರೆ. ಅಂಡ್ ಆ ಹೋಲ್ಸ್ ಇಂದ ನೀರು ಇಲ್ಲಿ ಹೋಗಿ ಸೇರ್ತಾ ಇರುತ್ತೆ. ಜಸ್ಟ್ ಲೈಕ್ ಎಲ್ಲಾ ಕಡೆನೂ ಅವರು ಮಾಡಿರ್ತಾರೆ. ಆ ರೀತಿ ಹೋಗಿ ನೀರು ಸೇರ್ತಾ ಇರುತ್ತೆ ಎಲ್ಲ ಗಿಡಗಳು. ಅಂಡ್ ಇದಿರುತ್ತೆ ಗಿಡ, ನೀರು ಹೋಗಿ ಸೇರುತ್ತೆ. ಇದಿರುತ್ತೆ ಗಿಡ ಅಂಡ್ ನೀರು ಹೋಗಿ ಅದಕ್ಕೆ ಸೇರುತ್ತೆ. ಸೊ ಈ ರೀತಿ ನೀರು ಹೋಗಿ ಗಿಡನ ಸೇರ್ತಾ ಇರುತ್ತೆ. ಜಸ್ಟ್ ಲೈಕ್ ಪೈಪ್ ಅವರು ನೀರನ್ನ ಹಾಕ್ತಾ ಇರ್ತಾರೆ. ಅಂಡ್ ಡ್ರಿಪ್ irrigation is the technique of watering plants by making use of narrow tubings which deliver directly at the base of the plant. Drip irrigation is the technique. ಯಾವ ಟೆಕ್ನಿಕ್ ಅಂತ ಹೇಳಿದ್ರೆ of watering plants. Technique of watering plants by making use of narrow tubings which deliver water directly to the base of the plant. Which deliver water directly at the base of the plant. So ಏನು ಅಂತ ಹೇಳಿದ್ರೆ ಡ್ರಿಪ್ ಇರಿಗೇಷನ್ ಅಲ್ಲಿ ಟ್ಯೂಬ್ಸ್ ನ ಅರೇಂಜ್ ಮಾಡಿರ್ತಾರೆ. ಆ ಟ್ಯೂಬ್ಸ್ ಇಂದ ನೀರು ಡೈರೆಕ್ಟ್ಲಿ ಹೋಗಿ ಪ್ಲಾಂಟಿನ ಬೇಸ್ಗೆ ರೀಚ್ ಆಗ್ತಾ ಇರುತ್ತೆ. ಸೊ ಆ ಪ್ಲಾಂಟಿನ ಬೇಸ್ಗೆ ನೀರು ಹೋಗಿ ರೀಚ್ ಆಗ್ತಾ ಇರುತ್ತೆ. ಅಂಡ್ ಬೇರೆ ಕಡೆ ನೀರು ಹರಿದು ವೇಸ್ಟ್ ಆಗೋದು ತಪ್ಪುತ್ತೆ. ಓಕೆನಾ? ಅಂಡ್ ಒಂದು ಕೇಸ್ ಸ್ಟಡಿ ಇದೆ. ಈ ಕೇಸ್ ಸ್ಟಡಿ ಅದೇನು ಅಂದ್ರೆ ಭುಜ್ಪುರ್ ಇಸ್ ಅ ಕಚ್ ಏರಿಯಾ of Gujarat has a very erratic rainfall. So ಭುಜ್ಪುರ್ ಒಂದು ಕಚ್ ಏರಿಯಾ ಅಂತ ಅದು ಗುಜರಾತ್ ಅಲ್ಲಿ ಇದೆ. ಅಲ್ಲಿ ಜಾಸ್ತಿ ರೈನ್ಫಾಲ್, ಜಾಸ್ತಿ ಅಲ್ಲ ಮಳೆನೇ ಬರ್ದೇನೆ erratic rainfall ಅಂದ್ರೆ ರೈನ್ಫಾಲ್ ತುಂಬಾ ಕಡಿಮೆ ಇದೆ. And the only source of fresh water lies underground. ಯಾಕೆ ಅಂದ್ರೆ ಅಲ್ಲಿ ಮಳೆನೇ ಬರ್ದಿರೋದ್ರಿಂದ ಅವ್ರಿಗೆ ನೀರು ಎಲ್ಲಿಂದ ಸಿಗುತ್ತೆ ಅಂದ್ರೆ ನೀರು ಗ್ರೌಂಡ್ ವಾಟರ್ ಇಂದ ಸಿಗುತ್ತೆ. ಗ್ರೌಂಡ್ ವಾಟರ್ ಅವ್ರಿಗೆ ಆಧಾರ. ಬಿಕಾಸ್ ರಿವರ್ಸ್ ಇನ್ ದ ಏರಿಯಾ ಡೂ ನಾಟ್ ಹ್ಯಾವ್ ವಾಟರ್ ಥ್ರೂ ಔಟ್ ದ ಇಯರ್. ಸೊ ರಿವರ್ ಇದೆ ಬಟ್ ರಿವರ್ ಅಲ್ಲಿ ನೀರಿರೋದಿಲ್ಲ ಬಿಕಾಸ್ ರೈನ್ಫಾಲ್ ಇಲ್ಲ. ಅದಕ್ಕೋಸ್ಕರ ರಿವರ್ ಅಲ್ಲಿ ಕೂಡ ನೀರಿರೋದಿಲ್ಲ, ವರ್ಷ ಎಲ್ಲ ನೀರು ಇರೋದಿಲ್ಲ. ಅಂಡ್ ಓವರ್ ದ ಇಯರ್ಸ್ ಡಿಮ್ಯಾಂಡ್ ಆಫ್ ವಾಟರ್ ಹ್ಯಾಸ್ ಗ್ರೋನ್ ಅಂದ್ರೆ ಏನಾಗುತ್ತೆ, ವರ್ಷಗಳು ಕಳೀತಾ ನೀರಿನ ಸ್ಕೇರ್ಸಿಟಿ ಆಗುತ್ತೆ. ಅಂಡ್ ನೀರಿನ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ. ದ ವಿಡ್ರಾಲ್ ಆಫ್ ಗ್ರೌಂಡ್ ವಾಟರ್ ಹ್ಯಾಸ್ ಫಾರ್ ಎಕ್ಸೀಡೆಡ್ ರೀಚಾರ್ಜ್. ಸೊ ಗ್ರೌಂಡ್ ವಾಟರ್ ಏನಾಗುತ್ತೆ, ಯೂಸ್ ಮಾಡ್ತಾ ಕಡಿಮೆ ಆಗುತ್ತೆ ಲೆವೆಲ್ ಅಂತ ನಾನು ನಿಮಗೆ ಹೇಳ್ತಾ ಇದ್ದೆ. ಸೊ ತುಂಬಾ ವರ್ಷಾನುಗಟ್ಲೆ ಉಪಯೋಗಿಸಿದ್ರಿಂದ ಅಲ್ಲಿ ನೀರು ಖಾಲಿ ಆಗ್ತಾ ಕಡಿಮೆ ಆಗ್ತಾ ಬಂದಿರುತ್ತೆ. ಆಸ್ ಎ ರಿಸಲ್ಟ್ ದ ವಾಟರ್ ಟೇಬಲ್ ಹ್ಯಾಸ್ ಗಾನ್ ಡೌನ್ ಅಲಾರ್ಮಿಂಗ್ಲಿ. ಸೊ ವಾಟರ್ ಟೇಬಲ್ ಅಲ್ಲಿ ಇರೋಂಥ ನೀರು ಲೆವೆಲ್ ಕಡಿಮೆ ಆಗ್ತಾ ಹೋಗಿರುತ್ತೆ. ಅಂಡ್ ಇನ್ 1989 the villages along with non-governmental organization decided to harvest rainwater. ಆವಾಗ ಅವರು ನೀರೆಲ್ಲ ಸ್ಕೇರ್ಸಿಟಿ ಆದಾಗ ಅವ್ರು ಯೋಚನೆ ಮಾಡಿದಂತೆ ನಾವು ರೈನ್ ವಾಟರ್ನ ಹಾರ್ವೆಸ್ಟಿಂಗ್ ಮಾಡೋಣ ಅಂತ. ಸೊ ಗೌರ್ಮೆಂಟ್ ಅಲ್ಲದೆ ನಾನ್ ಗೌರ್ಮೆಂಟ್ ಅವರು ಆ್ಯಂಡ್ ವಿಲೇಜರ್ಸ್ ಅಂದರೆ ಆ ಹಳ್ಳಿಯಲ್ಲಿರೋರು, ಆ ಸಿಟಿಯಲ್ಲಿರೋರು
ಆ ಊರಲ್ಲಿ ಇರೋರೆಲ್ಲ ಸೇರಿ ರೈನ್ ವಾಟರ್ನ ಹಾರ್ವೆಸ್ಟ್ ಮಾಡಲಿಕ್ಕೆ ಯೋಚನೆ ಮಾಡಿದ್ರಂತೆ. And 80 check dams were built on the ರುಕ್ಮಾವತಿ ರಿವರ್. ಸೊ ರುಕ್ಮಾವತಿ ಅನ್ನೋ ರಿವರ್ ಮೇಲೆ 18 ಡ್ಯಾಮ್ಗಳನ್ನ ಕಟ್ಟಿದ್ರಂತೆ. ಸೊ ಕಟ್ಟಿ ಅಲ್ಲಿ ರೈನ್ ವಾಟರ್ ಕಲೆಕ್ಟ್ ಆಗುತ್ತೆ. ಓಕೆನಾ? ಅಂಡ್ ಇಟ್ಸ್ ಮೆನಿ ಟ್ರಿಬ್ಯೂಟರೀಸ್. ಅದರ ರುಕ್ಮಾವತಿ ನದಿ ಮತ್ತು ಅದರ ಟ್ರಿಬ್ಯೂಟರಿಗಳು ಅಂದರೆ ಅದು ಬೇರೆ ಬೇರೆ ಕವಲಾಗಿ ಹರಿದು ಹೋಗಿರೋ ಕಡೆ ಎಲ್ಲ ಅವರು 18 ಡ್ಯಾಮ್ ಅನ್ನು ಕನ್ಸ್ಟ್ರಕ್ಟ್ ಮಾಡಿ ಅವರು ಇದು ಮಾಡಿರುತ್ತೆ. ಡ್ಯಾಮ್ಸ್ ಎಲ್ಲ ಕನ್ಸ್ಟ್ರಕ್ಟ್ ಮಾಡಿ ಅಲ್ಲಿ ರೈನ್ ವಾಟರ್ನ ಹಿಡಿದಿಟ್ಕೊಂಡ್ರು. ದ ವಾಟರ್ ಸೋ ಕಲೆಕ್ಟೆಡ್ ಇನ್ಕ್ರೀಸ್ಡ್ ಪರ್ಕೊಲೇಷನ್ ದೋ ದ ಸಾಯಿಲ್ ಆ್ಯಂಡ್ ರೀಚಾರ್ಜ್ ದ ಆಕ್ವಿಫರ್ಸ್. ಸೊ ಏನಾಯಿತು, ಅವರು ಡ್ಯಾಮ್ ಅನ್ನ ಕನ್ಸ್ಟ್ರಕ್ಟ್ ಮಾಡಿದ್ರು. ಅಲ್ಲೆಲ್ಲ ನೀರು ನಿಂತ್ಕೋತು. ನೀರು ಅಲ್ಲಿ ನಮಗೆ ನೀರು ಕೂಡ ಕಲೆಕ್ಟ್ ಆಯಿತು. ಡ್ಯಾಮ್ ಅಲ್ಲಿ ನಿಂತಿದ್ದ ನೀರು ಏನಾಗುತ್ತೆ ಅಂದರೆ ಮಣ್ಣಿನಲ್ಲಿ ಪರ್ಕೋಲೇಷನ್ ಅಂದರೆ ಮಣ್ಣು ಹೀರ್ಕೊಳ್ಳುತ್ತೆ. ಮಣ್ಣು ಹೀರ್ಕೊಂಡು ಅದು ದಟ್ ವಿಲ್ ರೀಚಾರ್ಜ್ ದ ವಾಟರ್ ಟೇಬಲ್ ಆರ್ ದ ಅಕ್ವಿಫರ್ನೆಲ್ಲ ರೀಚಾರ್ಜ್ ಮಾಡುತ್ತೆ. ಆ್ಯಂಡ್ ಅಕಾರ್ಡಿಂಗ್ ಟು ಫಾರ್ಮರ್ಸ್ ದ ವೆಲ್ಸ್ have water now, and the water that flowed into the sea and was wasted has become available for irrigation. So ಏನಿದೆ ನೀರು ಗ್ರೌಂಡ್ ವಾಟರ್ ಆಗಿ ಜಾಸ್ತಿ ಅವ್ರಿಗೆ ಸಿಕ್ತು. ಸೊ ಫಸ್ಟ್ ಏನಾಗಿತ್ತು, ಲೆವೆಲ್ ಕಡಿಮೆ ಆಗಿತ್ತು, ಎಲ್ಲ ಖಾಲಿ ಆಗಿತ್ತು. ಅವರು ಯಾವಾಗ ಡ್ಯಾಮ್ನ ಕನ್ಸ್ಟ್ರಕ್ಟ್ ಮಾಡಿದ್ರೋ ಆಗ ಫಾರ್ಮರ್ಸ್ಗೆ ಗೊತ್ತಾಯ್ತು ನೀರು ಚೆನ್ನಾಗಿ ಅವೈಲಬಿಲಿಟಿ ಇದೆ, ನೀರು ಸಿಗ್ತಾ ಇದೆ ಅನ್ನೋದು ಅವ್ರಿಗೇನೆ ಗೊತ್ತಾಯ್ತು. ಆ್ಯಂಡ್ ದ ವಾಟರ್ ದಟ್ ಫ್ಲೋಡ್ ಇನ್ ಟು ದ ಸಿ, ಸುಮ್ಮನೆ ಏನು ಯೂಸ್ ಇಲ್ಲದೇ ನೀರು ಏನು ಸಮುದ್ರಕ್ಕೆ ಹರಿದ್ಕೊಂಡು ಹೋಗ್ತಾ ಇತ್ತೋ ಅದೇ ನೀರು ಇವಾಗ ಇರಿಗೇಷನ್ಗೆ ಉಪಯೋಗಕ್ಕೆ ಬರ್ತಾ ಇದೆ ಅನ್ನೋದನ್ನ ಅಲ್ಲಿನ ಫಾರ್ಮರ್ಸೇ ಹೇಳ್ತಾ ಇದ್ದಾರೆ. ಆ್ಯಂಡ್ ಇದರಿಂದ ನಮ್ಗೆ ಏನು ಗೊತ್ತಾಯಿತು, ರೈನ್ ವಾಟರ್ನ ನಾವು ಹಾರ್ವೆಸ್ಟ್ ಮಾಡ್ಬೋದು, ರೈನ್ ವಾಟರ್ನ ನಾವು ಕೂಡಿಡ್ಬೋದು. ಕೂಡಿಡೋದ್ರಿಂದ ವೇಸ್ಟ್ ಆಗುವಂಥ ನೀರು ಒಂದು ಒಳ್ಳೆ ಪರ್ಪಸ್ಗೆ ಯೂಸ್ ಆಗುತ್ತೆ ಅನ್ನೋದು ನಮ್ಗೆ ಇವಾಗ ಗೊತ್ತಾಯಿತು. ಆ್ಯಂಡ್ ದೆನ್ ವಾಟ್ ರೋಲ್ ಯು ಕ್ಯಾನ್ ಪ್ಲೇ, ನೀವು ಏನು ಮಾಡ್ಬೋದು, ನೀರನ್ನ ಕನ್ಸರ್ವ್ ಮಾಡೋದ್ರಲ್ಲಿ ನಾವು ಯಾವ ಥರ ಒಂದು ನಮ್ಮ ಪಾತ್ರನ ನಾವು ಹೇಗೆ ನಿರ್ವಹಿಸ್ಬೋದು ಅನ್ನೋದನ್ನ ನಾವಿವಾಗ ನೋಡೋಣ. ಏನು ಅಂತ ಹೇಳಿದ್ರೆ, ಹ್ಯಾವ್ ಯು ಎವರ್ ಶೋನ್ ಕನ್ಸರ್ನ್ if you saw a tap leaking in your house, school or any other place? Leaking taps waste a lot of water. You must make efforts to stop this leakage. ನಾನು ಹೇಳಿದ್ದೆ ನಿಮಗೆ ಮೊದಲಿಂದಾನು, ಎಲ್ಲಾದರೂ ಕೊಳಾಯಿ ಸರಿಯಾಗಿ ಬಂದ್ ಮಾಡದೇ ಇದ್ರೆ ಅಥವಾ ಅದರಿಂದ ಏನಾದರೂ ಲೀಕ್ ಆಗಿ ನೀರು ಹೋಗ್ತಾ ಇದ್ರೆ ಅದನ್ನ ತಕ್ಷಣ ಸರಿ ಮಾಡಿ. ಅದರಿಂದ ತುಂಬ ನೀರು ವೇಸ್ಟ್ ಆಗುತ್ತೆ, ನೀರು ಹೋಗ್ತಾ ಇರುತ್ತೆ. ಸೊ ನೀರು ಇಲ್ದಿರೋದ್ರಿಂದ, ನೀರಿನ ಸ್ಕೇರ್ಸಿಟಿ ಇರೋದ್ರಿಂದ ನಾವು ನೀರನ್ನ ಸೇವ್ ಮಾಡಲೇಬೇಕು. ಸೊ ನೀರನ್ನ ಸೇವ್ ಮಾಡಿ, ಓಕೆನಾ? ಆ್ಯಂಡ್ ಆ ಲೀಕೇಜ್ ಆಗುವಾಗ ಟ್ಯಾಪ್ ಏನಾದರೂ ಓಪನ್ ಆಗಿರುವಾಗ ಅದನ್ನ ಸರಿಯಾಗಿ ಕ್ಲೋಸ್ ಮಾಡಿ, ಟ್ಯಾಪ್ನ ಸರಿಯಾಗಿ ಬಂದ್ ಮಾಡಿ, ಓಕೆನಾ? ಆ್ಯಂಡ್ there are a number of ways you can adopt to minimize the wastage of water. Let us begin. We have given a few examples. Add on. ಏನು ಅಂತ ಹೇಳಿದ್ರೆ, ನಾವು ನೀರು ವೇಸ್ಟೇಜ್ ಆಗೋದನ್ನ ತಡೆಯೋದಕ್ಕೆ ತುಂಬ ವೇಸ್ ಇದೆ, ತುಂಬ ತರಹದ ತುಂಬ ದಾರಿಗಳಿದೆ ನಾವು ನೀರು ವೇಸ್ಟ್ ಆಗೋದನ್ನ ತಡೆಯೋದಕ್ಕೆ. ಏನು ಅಂತ ಹೇಳಿದ್ರೆ, ವಾಟರ್ ವೈಸ್ ಹ್ಯಾಬಿಟ್ಸ್, ಟರ್ನ್ ಆಫ್ ಟ್ಯಾಪ್ಸ್ ವೈಲ್ ಬ್ರಷಿಂಗ್. ಸೊ ಹಲ್ಲುಜ್ಜುವಾಗ ನೀರು ಅನಾವಶ್ಯಕವಾಗಿ ವೇಸ್ಟ್ ಆಗ್ತಾ ಇರಬಾರ್ದು. ಟ್ಯಾಪ್ ಆನ್ ಮಾಡಿಬಿಟ್ಟು ಬ್ರಷ್ ಮಾಡ್ತಾ ಇರಬಾರ್ದು. ಅದಕ್ಕೋಸ್ಕರ ಟ್ಯಾಪ್ನ ಬಂದ್ ಮಾಡಿ ನಾವು ಕೆಲಸ ಮಾಡಬೇಕು. ಆ್ಯಂಡ್ ಮಾಪ್ ದ ಫ್ಲೋರ್ ಇನ್ಸ್ಟೆಡ್ ಆಫ್ ವಾಷಿಂಗ್. ಸೊ ಫ್ಲೋರ್ನ ವಾಶ್ ಮಾಡೋ ಬದಲು ಮಾಪಿಂಗ್ ಮಾಡಿದ್ರೆ, ಅಂದರೆ ಒರೆಸ್ಕೊಂಡು ಬಂದರೆ ನೀರು ವೇಸ್ಟ್ ಆಗೋದು ತಪ್ಪತ್ತೆ. ಆ್ಯಂಡ್ ಎಲ್ಲಾದರೂ ಕೊಳಾಯಿ ಆನ್ ಮಾಡಿ ಅದು ನೀರು ಹೋಗ್ತಾ ಇರೋದು, ಮೋಟ್ರು ಆನ್ ಮಾಡಿ ಮರ್ತೋಗಿ ಮೇಲ್ಗಡೆ ನೀರೆಲ್ಲ ತುಂಬಿ ಚೆಲ್ಲೋಗೋದು,
ಆ್ಯಂಡ್ ಅದು ತುಂಬ ಆಗಾಗ ನಡೆಯುವಂಥ ವಿಷಯ ಏನು ಅಂದರೆ ಮೋಟ್ರ್ ಆನ್ ಮಾಡಿರ್ತಾರೆ ನೀರು ಟ್ಯಾಂಕಿಗೆ ಹೋಗಲಿ ಅಂತ. ಸೊ ಮೋಟ್ರನ್ನ ಯಾವಾಗ ಆಫ್ ಮಾಡಬೇಕು ಅನ್ನೋದೇ ನೋಡ್ಕೊಂಡಿರಲ್ಲ. ಸೊ ಮೇಲ್ಗಡೆ ಟ್ಯಾಂಕಲ್ಲಿ ನೀರು ತುಂಬಿ ಎಲ್ಲ ಚೆಲ್ಲ ಹೋಗ್ತಾ ಇರುತ್ತೆ ಅಲ್ವಾ. ಆ್ಯಂಡ್ ಅದು ಆಗದೆ ಇರೋ ಥರ ತಡಿಬೇಕು. ಆ್ಯಂಡ್ ಪೈಪ್ ಏನಾದರೂ ಪೈಪ್ ಕನೆಕ್ಷನ್ ಮಾಡಿದರೆ ಆ ಪೈಪೆಲ್ಲ ಲೀಕ್ ಹೋಲ್ಸ್ ಆಗಿ ಏನೋ ಆಗಿ ನೀರು ಅದರಿಂದ ಲೀಕ್ ಆಗ್ತಾ ಇರ್ಬೋದು. ಸೊ ಅದನ್ನು ನಾವು ಹೋಗಿ ಏನದಕ್ಕೆ ಏನು ಮಾಡ್ಬೋದು ಅದನ್ನು ರೆಡಿ ಮಾಡಿದ್ರೆ ಅದರಿಂದ ನೀರು ವೇಸ್ಟ್ ಆಗೋದು ತಡೆಯುತ್ತೆ. ಯಾರಿಗೆ ಹೇಳ್ಬೋದು ಇದನ್ನು ರೆಡಿ ಮಾಡಿ ನೀರು ಸೋರೋಗ್ತಾ ಇದೆ ಅಂತ ಯಾರಿಗಾದ್ರೂ ಹೇಳಿದ್ರೆ ಅವ್ರು ಅದನ್ನು ಸರಿ ಮಾಡ್ತಾರಲ್ವಾ. ಸೊ ಆ ಥರ ಮಾಡೋದ್ರಿಂದ ನೀರು ವೇಸ್ಟ್ ಆಗೋದನ್ನ ತಡಿಬೋದು. ಸೊ ಯೋಚನೆ ಮಾಡಿ ಬೇರೆ ಎಲ್ಲೆಲ್ಲಿ ನೀರಿನ ವೇಸ್ಟೇಜ್ ಆಗ್ತಾ ಇದೆ ಅಂತ. ಸೊ ಯೋಚನೆ ಮಾಡಿ ನೀವು ಅದನ್ನು ನಿಲ್ಲಿಸುವಂಥ ಪ್ರಯತ್ನ ಮಾಡಿ. ಓಕೆನಾ. ಆ್ಯಂಡ್ effect of water scarcity on plants. ಸೊ ಪ್ಲ್ಯಾಂಟಲ್ಲಿ ಯಾವ ರೀತಿ ನೀರಿಲ್ಲದೆ ಹೋದರೆ ಏನಾಗುತ್ತೆ, ಪ್ಲ್ಯಾಂಟ್ಸ್ಗೆ ಹೇಗೆ ವಾಟರ್ ಸ್ಕ್ಯಾಸಿಟಿ ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನು ನೋಡೋಣ. ಸೊ ನೀವು ಮನೆಯಲ್ಲಿ ಪಾಟ್ಸ್ಗಳಲ್ಲಿ ಗಿಡನ ಬೆಳೆಸ್ತಾ ಇದ್ದರೆ ಅದಕ್ಕೆ 1 ದಿನ ಅಥವಾ 2 ದಿನ ಇವೆಲ್ಲಾದ್ರೂ ಹೊರಗಡೆ ಹೋದಾಗ ಅಥವಾ ಮರೆತು ಅದಕ್ಕೆ ನೀರು ಹಾಕಿಲ್ಲ ಅಂದರೆ ಏನಾಗುತ್ತೆ, ಅದೆಲ್ಲ ಒಣಗಿ ವಿಲ್ಟೆಡ್ ಆಗಿ ಅದು ಒಂಥರ ಬೇರೆ ಥರನೇ ಕಾಣಿಸುತ್ತೆ ಅಲ್ವಾ. ಇಫ್ ನೀವು ಅದನ್ನು ಆವಾಗ ಅದು ಆ ಥರ ಆಗಿರೋಂಥ ಸಂದರ್ಭದಲ್ಲಿ ನೀವು ಬಂದು ನೀರು ಹಾಕಿದ್ರೆ ಅದೇನಾಗುತ್ತೆ, ಮತ್ತೆ ಅದು ಚಿಗುರಿ ಕಳೆಯಾಗಿ ಒಂಥರ ಕಳೆಯಾಗಿ ಕಾಣಿಸುತ್ತೆ. ನೀರು ಹಾಕಿಲ್ಲ ಅಂದರೆ ಅದೊಂಥರ ಲೀಕೆಲ್ಲ ಹಿಂಗೆ ಬಿದ್ದೋಗ್ಬಿಟ್ಟಿರುತ್ತೆ. ನೀರು ಹಾಕಿದ ತಕ್ಷಣ ಅದು ಕಳೆ ಆಗಿ ಅದಕ್ಕೆ ಫೇಸೇ ಬೇರೆ ಅದ್ರದ್ದು ಬೇರೆ ಥರನೇ ಒಂದು ಕಳೆ ಬರುತ್ತೆ. ಅದು ಎದ್ದು ನಿಂತ್ಕೊಂಡು ಸುಸ್ತಾಗಿ ಬಿದ್ದಿತ್ತೇನೋ, ನೀರು ಹಾಕಿದ್ರೆ ಚೆನ್ನಾಗಿ ಎದ್ದು ನಿಂತ್ಕೊಂತು ಆ್ಯಕ್ಟಿವ್ ಆಗಿ ಅನ್ನೋ ಥರ ಕಾಣಿಸುತ್ತೆ. ಸೊ ನೀವು ಅದನ್ನು ಅಬ್ಸರ್ವ್ ಮಾಡಿ ನೋಡಿರ್ತೀರ. ಇಫ್ ಮರ್ತು ಹೋಗಿ ಅಥವಾ ಏನಾದರೂ ಊರಿಗೆ ಹೋಗಿದ್ದಾಗ ಹೊರಗಡೆ ಹೋದಾಗ 1 ದಿನ 2 ದಿನ ನೀರು ಹಾಕ್ದೇ ಹೋದರೆ ನೀವು ಗಿಡನ ಅಬ್ಸರ್ವ್ ಮಾಡ್ಬೋದು. ಅದೊಂಥರ ಸುಸ್ತಾಗಿ ಹಿಂಗಿರೋ ಥರ ಅನಿಸುತ್ತೆ. ಸುಸ್ತಾಗಿ ಎಲೆಗಳೆಲ್ಲ ಮಡ್ಚ್ಕೊಂಡು ಎಲೆಗಳೆಲ್ಲ ನೀರು ನಿಂತ್ಕೊಂಡ್ರೆ ಎಲ್ಲ ಒಂಥರ ಸುಸ್ತಾಗಿರೋ ಥರ ಅನಿಸುತ್ತೆ. ಜಸ್ಟ್ ಲೈಕ್ ಏನಾದರೂ ಹುಷಾರಿಲ್ಲ ಅಂದರೆ ಮನುಷ್ಯ ಹಾಗೆ ಸುಸ್ತಾಗ್ಬಿಟ್ಟಿರ್ತಾನೆ ಆ ಥರ. ಇಫ್ ಅದಕ್ಕೆ ನೀವು ನೀರು ಹಾಕಿ ಸ್ವಲ್ಪ ಹೊತ್ತು ಅದನ್ನು ಅಬ್ಸರ್ವ್ ಮಾಡಿದ್ರೆ ಅದು ಒಂಥರ ಕಳೆಯಾಗಿ ಅದಕ್ಕೆ ಒಂಥರ ಎನರ್ಜಿ ಬಂದಂಗೆ ಅದು ಕ್ಲೀನಾಗಿ ಅರಳಿ ನಿಂತ್ಕೊಳ್ಳುತ್ತೆ ಫಾರ್ಮ್ ಆಗಿ ಅಲ್ವಾ. ನೀವು ಅದನ್ನು ಅಬ್ಸರ್ವ್ ಮಾಡ್ಬೋದು. ಆ್ಯಂಡ್ ಯು ಮಸ್ಟ್ ಹ್ಯಾವ್ ಸೀನ್ ಪಾಟೆಡ್ ಪ್ಲಾಂಟ್ಸ್ wilting and ultimately drying up if they did not get water even for few days. ಸೊ ಅದನ್ನೆಲ್ಲ ಹೇಳಿದ್ದು ನೀರು ಹಾಕಿಲ್ಲ ಅಂದರೆ ಒಣಗಿ ಹೋಗುತ್ತೆ ಅಂತ. And then you have already learned in chapter 1 the plants need water to get nutrients from the soil to prepare their food. ಸೊ ಪ್ಲ್ಯಾಂಟಿಗೆ ನೀರು ಯಾವ ರೀತಿ, ನೀರು ಎಷ್ಟು ಇಂಪಾರ್ಟೆಂಟ್ ಅಂದರೆ ರೂಟು ನೀರಿನ ಸಮೇತನೇ ನೀರಲ್ಲಿ ಡಿಸಾಲ್ವ್ ಆಗಿರುವಂಥ ನ್ಯೂಟ್ರಿಯೆಂಟ್ಸ್ನ ಅಬ್ಸರ್ವ್ ಮಾಡ್ಕೊಳ್ಳೋದು. ಸೊ ನ್ಯೂಟ್ರಿಯೆಂಟ್ಸ್ನ ಹಾಗೆ ಅಬ್ಸರ್ವ್ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ವಾಟರಲ್ಲಿ ಡಿಸಾಲ್ವ್ ಆಗಿರುವಂಥ ನ್ಯೂಟ್ರಿಯೆಂಟ್ಸ್ನ ಅಲಾಂಗ್ ವಿತ್ ವಾಟರೇ ರೂಟು ಅಬ್ಸರ್ವ್ ಮಾಡಿಕೊಂಡು ಪ್ಲ್ಯಾಂಟ್ಸ್ಗೆ ಕಳಿಸ್ಬೋದು. ಇಫ್ ವಾಟರ್ ಏನಾದರೂ ಇಲ್ಲ ಅಂದರೆ ಗಿಡಗಳಿಗೆ ನ್ಯೂಟ್ರಿಯೆಂಟ್ಸ್ ತಲುಪೋದಿಲ್ಲ. ನ್ಯೂಟ್ರಿಯೆಂಟ್ಸ್ ತಲುಪಿಲ್ಲ ಅಂದರೆ ಹೆಲ್ತಿ ಗ್ರೋತ್ ಆಗೋದಿಲ್ಲ. And then just imagine the consequences if water is not available to plants. ಸೊ ನೀರಿಲ್ಲ ಅಂದರೆ ಗಿಡಗಳು ಬೆಳೆಯಲ್ಲ. ಓಕೆನಾ. The green character of the planet will be lost. ಪ್ಲ್ಯಾಂಟ್ ಗ್ರೀನ್ ಪಾರ್ಟ್ ಅಂದರೆ ಗಿಡಗಳೆಲ್ಲ ನಾಶ ಆಗುತ್ತೆ ಅಂತ ಅರ್ಥ. And this means the end of all life. For a world without plants shall be no food, no oxygen, no enough rain, and innumerable other problems. So ನಮಗೆ ಒಂದು ಪ್ರೈಮರಿ ಸೋರ್ಸ್ ಫಾರ್ ಫುಡ್ ಏನು, ಪ್ಲಾಂಟ್ಸ್. ಸೊ ಪ್ಲಾಂಟ್ಸ್ ಬೆಳವಣಿಗೆ ಆಗಿಲ್ಲ ಅಂದರೆ, ನೀರಿಲ್ಲ ಅಂದರೆ, ನೀರಿಲ್ಲದೇ ಪ್ಲಾಂಟ್ಸ್ ಬೆಳವಣಿಗೆ ಆಗಿಲ್ಲ ಅಂದರೆ ನಮಗೆ ಫುಡ್ ಇಲ್ಲ.
ಸೊ ನಮಗೆ ಆಕ್ಸಿಜನ್ ಯಾವ್ದ್ರಿಂದ ಸಿಗ್ತದೆ? ಪ್ಲಾಂಟ್ಸ್ ಇಂದ ಸಿಗ್ತಾ ಇದೆ. ಸೊ ಪ್ಲಾಂಟ್ಸ್ ಇಲ್ಲ ಅಂದ್ರೆ ಆಕ್ಸಿಜನ್ ಇಲ್ಲ, ಉಸಿರಾಡ್ಲಿಕ್ಕೆ ಗಾಳಿ ಇಲ್ಲ, ಊಟ ಇಲ್ಲ. ಸೊ ಒಂದ್ ಕಡೆ ನೀರ್ ಇಲ್ದೇ ಇರೋದ್ರಿಂದ ಗಿಡಗಳು ಬೆಳೆದಿಲ್ಲ ಅಂದ್ರೆ ನೀರು ಇಲ್ಲ, ಫುಡ್ಡು ಇಲ್ಲ, ಅಂಡ್ ಆಕ್ಸಿಜನ್ ಇಲ್ಲ. ಏನಾಗುತ್ತೆ? ಸೊ ಎಂಡ್ ಆಫ್ ಆಲ್ ಲಿವಿಂಗ್ ಆರ್ಗ್ಯಾನಿಸಮ್ಸ್. ಅಲ್ಲೇನಾಗುತ್ತೆ? ಎಲ್ಲ ಜೀವಿಗಳನ್ನು ನಾಶ ಆಗ್ಬಿಡುತ್ತೆ. ಅಂಡ್ ಅಷ್ಟೇ ಅಲ್ಲದೆ ಇನ್ನು ಇನ್ಯೂಮರಬಲ್ ಅಂದ್ರೆ ಎಣ್ಸಕ್ಕಾಗದೇ ಇರುವಷ್ಟು ಪ್ರಾಬ್ಲಮ್ಸ್ಗಳು ಎದ್ದೇಳ್ತವೆ. ಓಕೆನಾ? ಸೊ ಅದರಿಂದ ನಾವು ನೀರನ್ನ ಸೇವ್ ಮಾಡಲೇಬೇಕು. ಇದು ಒಂದು ನಮ್ಮ ಡೈಲಿ ನಮ್ಮ ಆಕ್ಟಿವಿಟೀಸ್ ಅಲ್ಲಿ ಅಂಡ್ ನಮ್ಮ ಹ್ಯಾಬಿಟ್ ಅಲ್ಲೇ ಒಂದು ನೀರನ್ನ ಸೇವ್ ಮಾಡುವಂತ ಒಂದು ಹ್ಯಾಬಿಟ್ನ, ಒಂದು ಪ್ರಿನ್ಸಿಪಲ್ನ ಫಾಲೋ ಮಾಡಬೇಕು. ಸೊ ನಾನಿವಾಗ ಏನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, ನೀವು ನಿಮ್ಮ ಲೈಫ್ ಥ್ರೂ ದ ಲೈಫ್ ನಿಮ್ಮ ಹತ್ರ ಯಾರು ಹೇಳಿಸ್ಕೊಳ್ತಾರೋ ಆ್ಯಂಡ್ ನಿಮ್ಮ ಫ್ರೆಂಡ್ಸು ಎಲ್ಲರಿಗೂ ನೀವು ಆದಷ್ಟು ಏನು ಹೇಳಬೇಕು, ಅನಗತ್ಯವಾಗಿ ನೀರನ್ನು ವ್ಯರ್ಥ ಮಾಡಬಾರ್ದು. ಡೋಂಟ್ ವೇಸ್ಟ್ ವಾಟರ್. ಓಕೆನಾ? ಜಾಸ್ತಿ ನೀರನ್ನು ವೇಸ್ಟ್ ಮಾಡಬೇಡಿ. ಇದನ್ನ ಎಲ್ಲರಿಗೂ ನೀವು ಹೇಳಬೇಕು ಆ್ಯಂಡ್ ಥ್ರೂ ಔಟ್ ದ ಲೈಫ್ ನೀವು ಇದನ್ನ ಫಾಲೋ ಮಾಡಬೇಕು. ವೇಸ್ಟೇಜ್ ಆಫ್ ವಾಟರ್ನ ನೀವು ತಡಿಬೇಕು. ಓಕೆನಾ? ಆ್ಯಂಡ್ ಒಂದು ಸಕ್ಸಸ್ಫುಲ್ ಇನಿಷಿಯೇಟಿವ್ ಅಂತ ಒಂದು ಇನ್ಫಾರ್ಮೇಶನ್ ಇದೆ. ರಾಜಸ್ಥಾನ್ ಇಟ್ ಈಸ್ ಎ ಹಾಟ್ ಆ್ಯಂಡ್ ಡ್ರೈ ಪ್ಲೇಸ್. ನಮಗೆ ಗೊತ್ತು, ರಾಜಸ್ಥಾನ ತುಂಬ ಮರಳು ಭೂಮಿ, ಅಲ್ಲಿ ನೀರಿಲ್ಲ, ಡ್ರೈ ಆಗಿರುತ್ತೆ, ತುಂಬ ಬಿಸಿಲಿದೆ, ಅದರಿಂದ ಅದು ಹಾಟ್ ಪ್ಲೇಸ್. ಆ್ಯಂಡ್ the challenge of natural scarcity of water was met by a successful experiment. ಅಲ್ಲಿ ನಮಗೆ ಗೊತ್ತು, ಆಬ್ವಿಯಸ್ಲಿ ಅಲ್ಲಿ ನೀರಿನ ಸ್ಕೇರ್ಸಿಟಿ ಇದೆ, ಮಳೆ ಇಲ್ಲ, ಅಲ್ಲಿ ನೀರಿಲ್ಲ. ಸೊ ನೀರಿಲ್ಲದೆ ಇರೋದ್ರಿಂದ ಅಲ್ಲಿ ಜೀವಿಗಳು ಬದುಕೋದಕ್ಕೂ ಕಷ್ಟ. ಬಟ್ ಹೇಗೆ ಬದುಕ್ತಾರೆ ಅನ್ನೋದಾದ್ರೆ, ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ಅಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ. ಅದು ಏನು ಅಂತ ಹೇಳಿದ್ರೆ, ಎ ಬ್ಯಾಂಡ್ ಆಫ್ ಸೋಷಿಯಲ್ ವರ್ಕರ್ಸ್ has transformed a dry area in the Alwar district into a green place. So Alwar district ಅನ್ನೋದು ಒಂದು ರಾಜಸ್ಥಾನಲ್ಲಿ ಇರುವಂತ ಅಲ್ವಾರ್ ಡಿಸ್ಟ್ರಿಕ್ಟ್ ನ ಒಂದು ಸೋಷಿಯಲ್ ವರ್ಕರ್ಸ್ ಗ್ರೂಪ್ ಅಲ್ಲಿ ಆ ಏರಿಯಾನ, ಆ ಡಿಸ್ಟ್ರಿಕ್ಟ್ ನ ಗ್ರೀನ್ ಏರಿಯಾ, ಗ್ರೀನ್ ಪ್ಲೇಸ್ ಆಗಿ ಟ್ರಾನ್ಸ್ಫಾರ್ಮ್ ಮಾಡಿದಾರಂತೆ. ಟ್ರಾನ್ಸ್ಫಾರ್ಮ್ ಆಗಿದೆ. ಡ್ರೈ ಮರಳುಗಾಡಾಗಿದ್ದಂಥ ಪ್ರದೇಶನ ಇವರೆಲ್ಲರೂ ಸೇರಿ ಅವರು ಅಲ್ಲಿ ಹಸಿರು ಗಿಡಗಳಿಂದ ತುಂಬಿಕೊಂಡಿರುವಂಥ ಲ್ಯಾಂಡ್ ಮಾಡಿದಿರುತ್ತೆ. ಹೇಗೆ ಅಂತ ಹೇಳಿದ್ರೆ, ದೇ ಹ್ಯಾವ್ ರಿವೈವ್ 5 dried up rivers, Arveri, Ruparal, Sarsa, Bhagani and Jahajwali by constructing water harvesting ಸ್ಟ್ರಕ್ಚರ್ಸ್. ಸೊ ಹಾಗೆ ನಾವು ಒಂದು ಕೇಸ್ ಸ್ಟಡಿ ಮಾಡಿದ್ವಿ. ಏನು ನೀರಿನ ಸ್ಕೇರ್ಸಿಟಿ ಆಗಿತ್ತು. ಭುಜ್ಪುರ್ ಅನ್ನೋಂಥ ಒಂದು ಊರಲ್ಲಿ, ಗುಜರಾತಲ್ಲಿ ಅವರು ಏನು ಮಾಡಿದ್ರು, ಡ್ಯಾಮ್ಸ್ನ ಕನ್ಸ್ಟ್ರಕ್ಟ್ ಮಾಡಿದ್ರು. ಅದೇ ಥರ ಇವರು ವಾಟರ್ ರೆಸರ್ವಾಯರ್ಸ್ ಅಲ್ಲ, ವಾಟರ್ ಹಾರ್ವೆಸ್ಟಿಂಗ್ ಸ್ಟ್ರಕ್ಚರ್ಸ್ನ ಇವರು ಬಿಲ್ಡ್ ಮಾಡಿದ್ರು, ಕನ್ಸ್ಟ್ರಕ್ಷನ್ ಮಾಡಿದ್ರು. ಅದರಿಂದ ಅಲ್ಲಿ ಏನು ಮಿನಿಮಲ್ ಅಮೌಂಟ್ ಮಳೆ ಬಂದ್ರೂ ಆ ನೀರು ಸೇವ್ ಆಗುತ್ತೆ ಆ್ಯಂಡ್ ಇರಿಗೇಷನ್ಗೂ ಆ ನೀರು ಯೂಸ್ ಆಗುತ್ತೆ. ಓಕೆನಾ? ಆ ನೀರು ಯೂಸ್ ಆಗೋ ಥರ ಅವರು ವಾಟರ್ ಹಾರ್ವೆಸ್ಟಿಂಗ್ ಸ್ಟ್ರಕ್ಚರ್ಸ್ನ ಕನ್ಸ್ಟ್ರಕ್ಟ್ ಮಾಡಿದ್ರು. ಅದರಿಂದ ಆ ಮರಳುಗಾಡಾಗಿದ್ದು, ಡೆಸರ್ಟ್ ಆಗಿದ್ದಂಥ ಏರಿಯಾ ಗ್ರೀನ್ ಪ್ಲೇಸ್ ಆಗಿ, ಗ್ರೀನ್ ಏರಿಯಾ ಆಗಿ ಟ್ರಾನ್ಸ್ಫಾರ್ಮೇಷನ್ ಆಯಿತು. ಆ್ಯಂಡ್ ಇದರಿಂದ ನಮಗೆ ಏನು ಗೊತ್ತಾಗುತ್ತೆ ಅಂದರೆ, ಎಸ್, ನಾವು ನೀರನ್ನು ಉಳಿಸ್ಲೇಬೇಕು. ಯಾಕೆಂದರೆ ನೀರಿಲ್ಲ ಅಂದರೆ ಲೈಫ್ ಇಲ್ಲ. ಸೊ ನಾವು ಮಾತ್ರ ಇರೋ ನೀರನ್ನೆಲ್ಲ ಕುಡಿದು ನಾವು ಚೆನ್ನಾಗಿ ಬದುಕಿ ಹೋದರೆ ಸಾಕ? ನಮ್ಮ ಜನರೇಷನ್ಸು, ನಮ್ಮ ಥರ ಬೇರೆ ಜನಗಳು, ಮಕ್ಕಳು ಬರೀ ಅವರೆಲ್ಲರೂ ಬದುಕಬೇಕಲ್ವ ನಮ್ಮ ಥರನೇ. ಅವರು ಬದುಕಬೇಕು ಅಂದರೆ ನಾವು ಇವಾಗ ನೀರನ್ನ ಕುಡಿಡಬೇಕು. ಓಕೆನಾ? ಆ್ಯಂಡ್ ಈಗ ವಾಟರ್ ಎ ಪ್ರೀಷಿಯಸ್ ರಿಸೋರ್ಸ್ ಅನ್ನೋ ಪಾಠ ಕಂಪ್ಲೀಟ್ ಆಗಿದೆ.
ಆ್ಯಂಡ್ ಈ ಪಾಠದಲ್ಲಿ ನಿಮಗೆ ಹೇಗೆ ನೀರನ್ನು ಸೇವ್ ಮಾಡಬೇಕು, ನೀರು ಎಷ್ಟಿದೆ, ನೀರನ್ನ ಯಾವ್ಯಾವ ರೀತಿ ಇರಿಗೇಷನಲ್ಲಿ ಇರ್ಬೋದು ಆ್ಯಂಡ್ ಇಂಡಸ್ಟ್ರೀಸಲ್ಲಿರ್ಬೋದು, ಎಲ್ಲಿ ಯಾವ ಥರ ನೀರನ್ನು ಉಪಯೋಗಿಸ್ಕೋಬೇಕು, ಡ್ರಿಪ್ ಇರಿಗೇಷನ್ ಬಗ್ಗೆ, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ನಮಗೆ ಚೆನ್ನಾಗಿ ಅರ್ಥ ಆಯಿತು. ಆ್ಯಂಡ್ ಒಂದು ಟಿಪ್ ಏನು ಅಂತ ಹೇಳಿದ್ರೆ ಸೇವ್ ವಾಟರ್. ಸೊ ನಾವು ವಾಟರ್ ಪಾಠದಲ್ಲಿ ಇದೀವಲ್ಲ, ಇದ್ರ ಪ್ರಕಾರ ನಾನು ಹೇಳ್ತಿದ್ದೀನಿ ಸೇವ್ ವಾಟರ್, ನೀರನ್ನ ಸೇವ್ ಮಾಡಿ. ಆ್ಯಂಡ್ ಕುಡಿಬೇಕು, ತಿನ್ನಬೇಕು, ಅಡುಗೆ ಎಲ್ಲದಕ್ಕೂ ನೀರು ಬೇಕು, ಬಟ್ ವೇಸ್ಟೇಜ್ ಆಗೋದನ್ನ ತಡಿಸಿ. ಅದೇ ಒಂದು ನಾವು ನೀರನ್ನ ಸೇವ್ ಮಾಡುವಂಥ ರೀತಿ. ಓಕೆನಾ? Do not waste water. ನೀರನ್ನ ವೇಸ್ಟ್ ಮಾಡಬೇಕು. ಓಕೆನಾ? ಆ್ಯಂಡ್ ಇಲ್ಲಿ ಸ್ವಲ್ಪ ಸ್ಲೋಗನ್ಸ್ ಇದೆ. ಏನು ಅಂದ್ರೆ ಹಮಾರ ಜಲ್ ಹಮಾರ ಜೀವನ್, ಹಮಾರ ಜಲ್ ಹಮಾರ ಜೀವನ್. ಸೊ ನೀರಿದ್ರೆ ಜೀವನ, ನೀರಿಲ್ಲ ಅಂದ್ರೆ ಜೀವನ ಇಲ್ಲ. ಅಂಡ್ ಮೊದಲೇ ನಾನು ಹೇಳಿದ್ದೆ, ಇಫ್ ಯು ಸೇವ್ ವಾಟರ್ ದೆನ್ ಯು ಕ್ಯಾನ್ ಥಿಂಕ್ ಆಫ್, ಇಫ್ ಯು ಹ್ಯಾವ್ ವಾಟರ್ ಯು ಕ್ಯಾನ್ ಥಿಂಕ್ ಆಫ್ ಫ್ಯೂಚರ್. जल है तो कल है. ನೀರಿದ್ರೆ ನಾಳೆ, ನಾಳೆ ಇಲ್ಲ, ನೀರಿಲ್ಲ ಅಂದ್ರೆ ನಾಳೆ ಅಂದ್ರೆ ಇಲ್ಲ. ಈ ರೀತಿ ನಿಮ್ಗೆ ಇಂಗ್ಲಿಷ್, ಕನ್ನಡ, ಹಿಂದಿ ಯಾವ್ದ್ರಲ್ಲಾದ್ರೂ ನಿಮ್ಗೆ ಸ್ಲೋಗನ್ಸ್ ಗೊತ್ತಿದ್ರೆ ಆ ಸ್ಲೋಗನ್ಸ್ ಅನ್ನ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ, ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ಬೋದು. ಸೊ ಈ ಪಾಠ ಎಲ್ಲ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನೀರನ್ನ ಸೇವ್ ಮಾಡಿ ದಯವಿಟ್ಟು. ಆ್ಯಂಡ್ ದೆನ್ ಕೀಪ್ ವಾಚಿಂಗ್ ಅವರ್ ವಿಡಿಯೋಸ್. ಪ್ಲೀಸ್ ಸಬ್ಸ್ಕ್ರೈಬ್ ಟು ಅವರ್ ಚಾನಲ್. ಕೀಪ್ ವಾಚಿಂಗ್ ಅವರ್ ವಿಡಿಯೋಸ್ ಆ್ಯಂಡ್ ಲೈಕ್ ಆ್ಯಂಡ್ ಶೇರ್ ಅವರ್ ವಿಡಿಯೋ. ನಿಮ್ಮ ಫ್ರೆಂಡ್ಸಿಗೂ ನಮ್ಮ ವಿಡಿಯೋಸ್ನ ನೋಡ್ಲಿಕ್ಕೆ ಹೇಳಿ. ಆ್ಯಂಡ್ ಅಗೇನ್ ಥ್ಯಾಂಕ್ ಯು ಫಾರ್ ವಾಚಿಂಗ್.